ಕುಳಿತಿರುವಂತಹ ಅಧ್ಯಕ್ಷರೇ ಮತ್ತು ಜಡ್ಜ್ ಮತ್ತು ನನ್ನ ಮುಂದೆ ಕುಳಿತಿರುವ ನೆಚ್ಚಿನ ಸಹಪಾಠಿ ಮಿತ್ರರೇ, ವಿದ್ಯಾರ್ಥಿನಿಯರೇ, ಭಾರತ ಸಾಟಿ ಇಲ್ಲದ ಎಲ್ಲಾ ಧಾರ್ಮಿಕರು, ಎಲ್ಲಾ ಧರ್ಮದ ಜನರು ಒಂದುಗೂಡಿರುವ ಒಂದು ಏಕೈಕ ರಾಷ್ಟ್ರವಾಗಿದೆ ನಾವು ಇಲ್ಲಿರುವ ನಮ್ಮ ಈ ಭಾರತ. ಈ ಭಾರತದ 75ನೇ ಸ್ವಾತಂತ್ರ್ಯೋತ್ಸವದ ಒಂದು ಶುಭ ಸಮಾರಂಭದ ಒಂದು ದಿನದಲ್ಲಾಗಿದೆ ನಾನು ನೀವು ಒಂದುಗೂಡಿರುವುದು. ಈ ಭಾರತದ ಸ್ವಾತಂತ್ರ್ಯಕ್ಕೆ ಬೇಕಾಗಿ ತಮ್ಮ ಜೀವನವನ್ನೇ ಪ್ರಾಣತ್ಯಾಗ ಮಾಡಿದ, ಪರಿತ್ಯಾಗ ಮಾಡಿದ, ಬಲಿದಾನ ಮಾಡಿದ ಹಲವರು ನಾಯಕರನ್ನು ನಾವು ಸ್ಮರಿಸಬೇಕಾದ ದಿನವಾಗಿದೆ. ಆ ನಾಯಕರಲ್ಲಿ ಸೇರಿದ ನಾಯಕರಾಗಿದ್ದಾರೆ ಶಹೀದ್ ಮಿಲ್ಲತ್ ಟಿಪ್ಪು ಸುಲ್ತಾನ್, ಮಹಾತ್ಮ ಗಾಂಧೀಜಿ, ಜವಾಹರ್ಲಾಲ್ ನೆಹರು, ಸರ್ದಾರ್ ವಲ್ಲಭಭಾಯಿ ಪಟೇಲ್, ಮೌಲಾನಾ ಅಬುಲ್ ಕಲಾಂ ಆಜಾದ್, ಮೈಲಾರ ಮಹಾದೇವರಂತಹ ದೊಡ್ಡ ದೊಡ್ಡ ನಾಯಕರು ನಮಗೆ ತಂದೊಪ್ಪಿಸಿದ ಈ ಭಾರತ. ಈ ಭಾರತದ ಸ್ವಾತಂತ್ರ್ಯ ಸಿಕ್ಕಿ ನಾಳೆಗೆ 75ನೇ ವರ್ಷ. ಈ ಭಾರತಕ್ಕೆ ಬೇಕಾಗಿ ಬ್ರಿಟಿಷರಿಗೆ ಬಿಟ್ಟುಕೊಟ್ಟಿದ್ದಾರೆ. ನಂತರ ಹೇಳಬೇಕೆಂದಿದ್ದರೆ ಮಹಾತ್ಮ ಗಾಂಧೀಜಿಯವರು 1942ರಲ್ಲಿ ಬ್ರಿಟಿಷರೇ ಭಾರತವನ್ನು ಬಿಟ್ಟು ತೊಲಗಿ ಎಂದು ಈ ಭಾರತದಲ್ಲಿ ಘೋಷಣೆಯನ್ನು ಮೊಳಗಿಸಿದಾಗ ಭಾರತೀಯ ಜನರಿಗೆ ದೇಶಭಕ್ತಿಯನ್ನು ಹಿಡಿದೆಬ್ಬಿಸುವ ಒಂದು ಮಾತಾಗಿತ್ತು ಆ ಕಾಲದ ಆ ಮಾತು. ಆ ಮಾತಿನ ಸಮಯದಲ್ಲಿ ಈ ಭಾರತೀಯರೆಲ್ಲರೂ ಸೇರಿ ಆ ಮಾತಿಗೆ ಬೆಂಬಲವನ್ನಿಟ್ಟು ಈ ಬ್ರಿಟಿಷರನ್ನು ಗಡೀಪಾರು ಮಾಡಲಿಕ್ಕೆ ಬೇಕಾಗಿ ಅವರೆಲ್ಲ ಒಟ್ಟು ಸೇರಿ ಈ ಭಾರತದಿಂದ ಆ ಬ್ರಿಟಿಷರನ್ನು ಗಡೀಪಾರು ಮಾಡಿದರು. ಈ ಭಾರತದಿಂದ ಆ ಬ್ರಿಟಿಷರನ್ನು ಗಡೀಪಾರು ಮಾಡಿದರು. ಏಕೆಂದರೆ ವ್ಯಾಪಾರಕ್ಕಾಗಿ ನಮ್ಮ ಈ ಭಾರತದ ಮಣ್ಣಿಗೆ ಬಂದು ಸಕಲ ಸೌಕರ್ಯವನ್ನು, ಅನ್ನವನ್ನು ನೀಡುವವರಿಂದ ಲಂಚವನ್ನು ಪಡೆಯುವ ಈ ಬ್ರಿಟಿಷರನ್ನ ನಮ್ಮ ಈ ಊರಿನಲ್ಲಿ ನಿಲ್ಲಿಸಿದರೆ, ನಮ್ಮ ಈ ದೇಶದಲ್ಲಿ ನಿಲ್ಲಿಸಿದರೆ ನಮ್ಮ ಮುಂದಿನ ಮಕ್ಕಳಿಗೆ ದೊಡ್ಡ ಅಪಾಯವಾಗಬಹುದು, ನಮ್ಮ ಮುಂದಿನ ಮಕ್ಕಳಿಗೆ ದೊಡ್ಡ ಅಪಾಯಕಾರಿಯಾಗಬಹುದು ಎಂದು ದೂರದರ್ಶನವನ್ನು ಆಗಲೇ ಗ್ರಹಿಸುತ್ತಾ ಆ ಮಹಾತ್ಮ ಗಾಂಧೀಜಿಯರಂತಹ ದೊಡ್ಡ ದೊಡ್ಡ ನಾಯಕರು ಬ್ರಿಟಿಷರನ್ನು ಈ ಭಾರತದಿಂದ ಗಡೀಪಾರು ಮಾಡಿದರು. ಈ ಭಾರತದಿಂದ ಗಡೀಪಾರು ಮಾಡಿದರು ಹೇಗೆಂದು ಹೇಳಿದರೆ, ಈ ಭಾರತದಲ್ಲಿ ಹೈಂದವ ಸಮುದಾಯದವರು, ಕ್ರೈಸ್ತ ಸಮುದಾಯದವರು, ಮುಸಲ್ಮಾನರು, ಜೈನರು, ಬುದ್ಧರು, ಕ್ರಿಸ್ತರು, ಸಿಖ್ಖರು ಅಂತ ಹೇಳಿದ ಹಲವಾರು ಜಾತಿ ಮತ್ತು ಧರ್ಮೀಯರು ಈ ಭಾರತದಲ್ಲಿ ಜೀವಿಸುತ್ತಿದ್ದಾರೆ. ಏಕೆಂದರೆ ಒಂದು ಉದ್ಯಾನವನದಲ್ಲಿ ಒಂದೇ ತರದ ಹೂವಿದ್ದರೆ ಚೆನ್ನಾಗಿರುತ್ತದೆ. ಒಂದು ಉದ್ಯಾನವನದಲ್ಲಿ ಒಂದೇ ತರದ ಹೂವಿದ್ದರೆ ಚೆನ್ನಾಗಿರ್ತದ? ಇಲ್ಲ. ಒಂದು ಉದ್ಯಾನವನದಲ್ಲಿ ಎಲ್ಲಾ ತರಹದ ಹೂವಿರಬೇಕು. ಅಂದ ಹಾಗೇನೆ ಈ ಭಾರತದಲ್ಲಿ ಎಲ್ಲರೂ ಧರ್ಮೀಯರಿರುವಾಗ ಎಲ್ಲ ಧರ್ಮೀಯರು ಸೇರಿ ಒಂದು ರಾಷ್ಟ್ರವಾಗಿದ್ದರೆ ಈ ಭಾರತ, ಆ ಭಾರತ ಎಷ್ಟು ಸುಂದರವಾಗಿದೆ. ಈ ಭಾರತ ಎಲ್ಲಾ ಧರ್ಮೀಯರಿಂದ ಸೇರಿ ನಮ್ಮ ಈ ದೇಶ ಎಷ್ಟು ಸುಂದರವಾಗಿ ಕಾಣುತ್ತಿದೆ. ಪ್ರಜಾಪ್ರಭುತ್ವ ದೇಶ ಎಂದು ನಮ್ಮ ಈ ಭಾರತ ದೇಶವಲ್ಲದೆ ಬೇರೆ ಎಲ್ಲೂ ದೇಶದಲ್ಲಿ ನಮ್ಮ ಈ ಭಾರತದಲ್ಲಿರುವಂತಹ ಪ್ರಜಾಪ್ರಭುತ್ವ ಬೇರೆ ಯಾವ ದೇಶದಲ್ಲೂ ಕಾಣುವುದಿಲ್ಲ. ಈ ಭಾರತದಲ್ಲಿ ಎಲ್ಲರೂ ಸೌಹಾರ್ದದಿಂದ ಸೌಮ್ಯತೆಯಿಂದ ಜೀವಿಸಬೇಕೆಂದು ನಾನು ಹೇಳಿಕೊಳ್ಳುತ್ತಾ ನನ್ನ ಈ ಚಿಕ್ಕ ಭಾಷಣಕ್ಕೆ ಚೊಕ್ಕದೊಂದು ವಿರಾಮ ಹಾಕುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. Good morning everyone. My name is Rukia Ashira and I am studying class 5th. We celebrate Independence Day every year in India. On this day, we will celebrate 75 Independence Day this year. India go freedom for British rules. We hoist a national flag on this day. We singing national anthem Jana Gana Mana. This day teaches us about the power of unity. Get observed as a national holiday on this day. Many freedom fighters sacrificed their lives for Independence Day. We should work hard for prosperity of our country. We should work for prosperity of our country. Independence Day is our Thank you. ವಂದನೆಗಳು. ಎಲ್ಲರಿಗೆ 75ನೇ ಸ್ವಾತಂತ್ರ್ಯ ದಿನಾಚರಣೆ ಹಾರ್ದಿಕ ಶುಭಾಶಯಗಳು. ನಮ್ಮ ದೇಶ 1947 ಆಗಸ್ಟ್ 15ರಂದು ಸ್ವಾತಂತ್ರ್ಯವಾಯಿತು.
ಸ್ವಾತಂತ್ರ್ಯ ಪೂರ್ವದಲ್ಲಿದ್ದಾಗ ನಮ್ಮ ದೇಶ ಬ್ರಿಟಿಷರ ಆಳ್ವಿಕೆಯಲ್ಲಿತ್ತು. ಇದಕ್ಕಾಗಿ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ಬ್ರಿಟಿಷರನ್ನು ವಿರೋಧಿಸಿದರು. ನಮ್ಮ ದೇಶ 1947 ಆಗಸ್ಟ್ 15ರಂದು ಭಾರತವು ಸ್ವಾತಂತ್ರ್ಯವಾಯಿತು. ಇದರ ಪರಿಣಾಮ 1947 ಆಗಸ್ಟ್ 15ರಂದು ಸ್ವಾತಂತ್ರ್ಯವಾಯಿತು. ಗೆದ್ದ ಸಂಭ್ರಮಕ್ಕೆ ಪ್ರತಿ ವರ್ಷವೂ ಈ ದಿನವನ್ನು ಆಚರಿಸಿಕೊಂಡು ಬರುತ್ತಿದ್ದೇವೆ. ಸ್ವಾತಂತ್ರ್ಯಕ್ಕೆ ಹೋರಾಡಿದ ಮಹಾತ್ಮ ಗಾಂಧಿ, ನೆಹರು, ವಲ್ಲಭಾಯಿ ಪಟೇಲ್ ಇನ್ನೂ ಅನೇಕ ವೀರಯೋಧ ನಾಯಕರು, ಜನಸಾಮಾನ್ಯರು ಪ್ರಾಣ ಅರ್ಪಿಸಿದ್ದಾರೆ. ಸ್ವಾತಂತ್ರ್ಯದ ನಂತರ ಜವಾಹರ್ಲಾಲ್ ನೆಹರು ಅವರು ಭಾರತದ ದೇಶದ ಮೊದಲ ಪ್ರಧಾನಿಯಾಗಿದ್ದರು. ಮೊದಲ ಬಾರಿಗೆ ಸ್ವಾತಂತ್ರ್ಯ ದಿನದಂದು ಕೆಂಪುಕೋಟೆಯ ಮೇಲೆ ಧ್ವಜಾರೋಹಣ ಮಾಡಿದರು. ಭಾರತವು ಸ್ವಾತಂತ್ರ್ಯಗೊಂಡದ ಸ್ವಾತಂತ್ರ್ಯದ ಸವಿಯನ್ನು ಇಷ್ಟು ಹೇಳಿ ನನ್ನ ಈ ಮಾತುಗಳನ್ನು ಮುಗಿಸುತ್ತೇನೆ. ವಂದನೆಗಳು. ಮೂರನೆಯದು ಆಮಿನತ್. ಆಸೀನರಾಗಿರುವ ಪ್ರೇಕ್ಷಕರೇ, ವೀಕ್ಷಕರೇ ಮತ್ತು ನನ್ನ ಸಹಪಾಠಿಗಳೇ, ತಮಗೆಲ್ಲರಿಗೂ ವಂದನೆಗಳು. ಎಲ್ಲರಿಗೆ 75ನೇ ಸ್ವಾತಂತ್ರ್ಯ ದಿನಾಚರಣೆ ಹಾರ್ದಿಕ ಶುಭಾಶಯಗಳು. ನಮ್ಮ ದೇಶ 1947 ಆಗಸ್ಟ್ 15ರಂದು ಸ್ವಾತಂತ್ರ್ಯವಾಯಿತು. ಸ್ವಾತಂತ್ರ್ಯ ಪೂರ್ವದಲ್ಲಿದ್ದಾಗ ನಮ್ಮ ದೇಶ ಬ್ರಿಟಿಷರ ಆಳ್ವಿಕೆಯಲ್ಲಿತ್ತು. ಇದಕ್ಕಾಗಿ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ಬ್ರಿಟಿಷರನ್ನು ವಿರೋಧಿಸಿದರು. ನಮ್ಮ ದೇಶ 1947 ಆಗಸ್ಟ್ 15ರಂದು ಭಾರತವು ಸ್ವಾತಂತ್ರ್ಯವಾಯಿತು. ಇದರ ಪರಿಣಾಮ 1947 ಆಗಸ್ಟ್ 15ರಂದು ಸ್ವಾತಂತ್ರ್ಯವಾಯಿತು. ಗೆದ್ದ ಸಂಭ್ರಮಕ್ಕೆ ಪ್ರತಿ ವರ್ಷವೂ ಈ ದಿನವನ್ನು ಆಚರಿಸಿಕೊಂಡು ಬರುತ್ತಿದ್ದೇವೆ. ಸ್ವಾತಂತ್ರ್ಯಕ್ಕೆ ಹೋರಾಡಿದ ಮಹಾತ್ಮ ಗಾಂಧಿ, ನೆಹರು, ವಲ್ಲಭಾಯಿ ಪಟೇಲ್ ಇನ್ನೂ ಅನೇಕ ವೀರಯೋಧ ನಾಯಕರು, ಜನಸಾಮಾನ್ಯರು ಪ್ರಾಣ ಅರ್ಪಿಸಿದ್ದಾರೆ. ಸ್ವಾತಂತ್ರ್ಯದ ನಂತರ ಜವಾಹರ್ಲಾಲ್ ನೆಹರು ಅವರು ಭಾರತದ ದೇಶದ ಮೊದಲ ಪ್ರಧಾನಿಯಾಗಿದ್ದರು. ಮೊದಲ ಬಾರಿಗೆ ಸ್ವಾತಂತ್ರ್ಯ ದಿನದಂದು ಕೆಂಪುಕೋಟೆಯ ಮೇಲೆ ಧ್ವಜಾರೋಹಣ ಮಾಡಿದರು. ಭಾರತವು ಸ್ವಾತಂತ್ರ್ಯಗೊಂಡದ ಸ್ವಾತಂತ್ರ್ಯದ ಸವಿಯನ್ನು ಇಷ್ಟು ಹೇಳಿ ನನ್ನ ಈ ಮಾತುಗಳನ್ನು ಮುಗಿಸುತ್ತೇನೆ. ವಂದನೆಗಳು. ಮೂರನೆಯದು ಆಮಿನತ್. To present here, as we all know, Independence Day is the national festival of India, celebrated on the 15th August, and we celebrate with great enthusiasm and patriotism this year. We honor memory of the great warriors and freedom fighters who sacrificed their lives to Mohan independence. This national day gave their lives to ensure independence, and as a result we may live in peace. Many people, including Mahatma Gandhi and Subhash Chandra Bose, gave their whole lives to the cause and of releasing our nation from British oppression. Let's make effort to recall following success. Independence Day on the national flag was hoisted on the Red Fort, Delhi. Prime Minister Shri Jawaharlal Nehru, since then we have celebrated on government, department, school, college. This is a pride of joy, security, and I wish you all Independence Day, and hope together we can build national, wonderful national. Thank you. ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಎಂದು ಮಹಾತ್ಮ ಗಾಂಧೀಜಿಯವರು ಗುಡುಗಿದರು. ನೀವು ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ಕೊಡುತ್ತೇನೆ ಎಂದು ಸ್ವಾತಂತ್ರ್ಯದ ಬಗ್ಗೆ ನಂಬಿಕೆ ಹುಟ್ಟಿಸಿದ ಸುಭಾಷ್ ಚಂದ್ರ ಬೋಸ್, ಸ್ವರಾಜ್ಯವೇ ನನ್ನ ಜನ್ಮಸಿದ್ಧ ಹಕ್ಕು ಎಂದು ಅದನ್ನು ಪಡೆಯುವ ಮಾರ್ಗ ತೋರಿಸಿದ ಬಾಲಗಂಗಾಧರ ತಿಲಕರು, ಇಂಕ್ವಿಲಾಬ್ ಜಿಂದಾಬಾದ್ ಎಂದು ಘೋಷಣೆ ಕೂಗುವ ಮೂಲಕ ಸ್ವಾತಂತ್ರ್ಯದ ಕ್ರಾಂತಿಗೆ ಕಿಡಿ ಹಚ್ಚಿದ ಭಗತ್ ಸಿಂಗ್. ಈ ಎಲ್ಲಾ ಘೋಷಣೆಗಳು ಎಂತವರನ್ನೂ ಸಹ ಬಡಿದೆಬ್ಬಿಸುತ್ತದೆ. ದೇಶದ ಸ್ವಾತಂತ್ರ್ಯಕ್ಕಾಗಿ ಬ್ರಿಟಿಷರೊಡನೆ ಹೋರಾಡಿ ತಮ್ಮ ಜೀವನ ಮತ್ತು ಜೀವವನ್ನೇ ತ್ಯಾಗ ಮಾಡಿದ ಮತ್ತು ನಮ್ಮನ್ನು ನಾವು ಭಾರತೀಯರೆಂದು ಹೆಮ್ಮೆಯಿಂದ ಹೇಳಲು ಹಾಗೂ ಇಲ್ಲಿ ಸ್ವಾತಂತ್ರ್ಯದ ಸುಖವನ್ನು ಅನುಭವಿಸಲು ಅವಕಾಶ ಮಾಡಿಕೊಟ್ಟ ದೇಶದ ಮಹಾನ್ ವೀರರನ್ನು ನೆನೆಯುವ ಮತ್ತು ಅವರನ್ನು ಗೌರವಿಸುವ ಸುದಿನ. ಇಲ್ಲಿ ನೆರೆದಿರುವಂತಹ ತಮಗೆಲ್ಲರಿಗೂ 75ನೇ ಅಮೃತ ಮಹೋತ್ಸವದ ಹಾರ್ದಿಕ ಶುಭಾಶಯಗಳು. ವೇದಿಕೆ
ಉಪಸ್ಥಿತರಿರುವ ಪ್ರೇಕ್ಷಕರೇ ಹಾಗೂ ನನ್ನ ವೀಕ್ಷಕರೇ ಮತ್ತು ನನ್ನ ಪ್ರೀತಿಯ ಸಹಪಾಠಿಗಳೇ, ನಿಮಗೆಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಅಮೃತ ಮಹೋತ್ಸವದ ಬಗ್ಗೆ 2 ಮಾತುಗಳನ್ನು ಹೇಳಲು ಬಯಸುತ್ತೇನೆ. ಇವತ್ತು ನಮ್ಮ ಎಲ್ಲ ಭಾರತ ನಾಗರಿಕರಿಗೆ ಬಹಳ ಪ್ರಮುಖವಾದ ದಿನ. 1947 ಆಗಸ್ಟ್ 15ರಂದು ನಮ್ಮ ದೇಶ ಸ್ವಾತಂತ್ರ್ಯವಾಯಿತು. ಇದರ ನೆನಪಿಗಾಗಿ ನಾವು ಪ್ರತಿ ವರ್ಷ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡುತ್ತೇವೆ. ನಾವು ಆಚರಿಸುತ್ತಿರುವ ಸ್ವಾತಂತ್ರ್ಯ ದಿನಾಚರಣೆಯು ನಮ್ಮ ಪೂರ್ವಜರು ಮಾಡಿರುವ ತ್ಯಾಗದ ಫಲ. ಅವರ ಬಲಿದಾನವನ್ನು ಸ್ಮರಿಸುತ್ತಾ ದೇಶದ ಕೀರ್ತಿಯನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಚ್ಚಿಸುವ ಜವಾಬ್ದಾರಿ ನಮ್ಮ ಎಲ್ಲ ಭಾರತೀಯರ ಮೇಲಿದೆ. ತಮ್ಮೆಲ್ಲರಿಗೂ ಕೇವಲ ಸ್ವಾತಂತ್ರ್ಯ ದಿನಾಚರಣೆ ಸಡಗರ ದಿನ ಅಷ್ಟೇ ಅಲ್ಲ, ನಮ್ಮ ದೇಶ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಪ್ರಾಣವನ್ನೇ ಮುಟ್ಟುಪಾಗಿಟ್ಟ ಸುಮಾರು 6.5 ಲಕ್ಷ ಯೋಧರಿಗೆ, ಮಹಾಪುರುಷರಿಗೆ ಕೋರುವ ನಮನಗಳನ್ನು ಸಲ್ಲಿಸುವ ಸುದಿನ. ನಮ್ಮ ದೇಶವನ್ನು ಹಲವಾರು ವಿದೇಶಿಯರು ಆಳಿದರು. ಪೋರ್ಚುಗೀಸರು, ಗ್ರೀಕರು, ಡಚ್ಚರು, ಇಂಗ್ಲಿಷರು, ಇನ್ನೂ ಹಲವಾರು ವಿದೇಶಿಯರು ನಮ್ಮ ಭಾರತವನ್ನು ದಾಸ್ಯತ್ವದಲ್ಲಿ ನರಳುವಂತೆ ಮಾಡಿದ್ದರು. ನಮ್ಮ ದೇಶಕ್ಕೆ ವ್ಯಾಪಾರಕ್ಕೆಂದು ಬಂದು ಇಲ್ಲಿಯೇ ನೆಲೆಯೂರಿ ನಮ್ಮಲ್ಲಿ ಒಡಕು ಮೂಡಿಸಿ ತಮ್ಮ ಸಾಮ್ರಾಜ್ಯವನ್ನು ಸ್ಥಾಪಿಸಿದರು. ಇವರುಗಳಲ್ಲಿ ಇಂಗ್ಲಿಷರೇ ಸುಮಾರು 200 ವರ್ಷಗಳ ಕಾಲ ಆಳ್ವಿಕೆ ನಡೆಸಿ ನಮ್ಮನ್ನು ದಾಸ್ಯತ್ವದಲ್ಲಿ ನೂಕಿದರು. ಭಗತ್ ಸಿಂಗ್, ಲೋಕಮಾನ್ಯ ತಿಲಕ, ಗಾಂಧೀಜಿ, ಹಲವಾರು ಮಹಾನ್ ನಾಯಕರು ತಮ್ಮ ರಕ್ತವನ್ನು ಹರಿಸಿ ನಮ್ಮನ್ನು ದಾಸ್ಯದಿಂದ ಮುಕ್ತಗೊಳಿಸಿದರು. ತಮ್ಮ ದೇಶಕ್ಕಾಗಿ ಸ್ವಾತಂತ್ರ್ಯ ಪಡೆಯಲು ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದ ಬಾಲಗಂಗಾಧರ ತಿಲಕರು. ಸ್ವರಾಜ್ಯವೇ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ನಾನು ಪಡೆದೇ ತೀರುತ್ತೇನೆ ಎಂದು ಹೇಳಿದ್ದಾರೆ. ಸುಭಾಷ್ ಚಂದ್ರ ಬೋಸ್ ಅವರು, ನೀವು ನನಗೆ ರಕ್ಷೆ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ಕೊಡುತ್ತೇನೆ ಎಂದು ಸ್ವಾತಂತ್ರ್ಯದ ಬಗ್ಗೆ ನಂಬಿಕೆ ಹುಟ್ಟಿಸಿದರು. ಮಹಾತ್ಮ ಗಾಂಧೀಜಿಯವರು ಮಾಡು ಇಲ್ಲವೇ ಮಡಿ ಎಂದು ಘೋಷಿಸಿದರು. ಅನೇಕ ಸ್ವಾತಂತ್ರ್ಯ ಹೋರಾಟಗಾರರು ತೆರೆಮರೆಯಲ್ಲಿ ಭಾರತದ ಸ್ವಾತಂತ್ರ್ಯವನ್ನು ಹೋರಾಡಿದ್ದಾರೆ. ಅವರನ್ನೆಲ್ಲ ಸ್ಮರಿಸುವುದು ನಮ್ಮ ಕರ್ತವ್ಯವಾಗಿದೆ. ಈ ಭವ್ಯ ಭಾರತದ ಕೀರ್ತಿಯನ್ನು ಜಗದಗಲಕ್ಕೂ ಪಸರಿಸಬೇಕಾಗಿದೆ. ಭಾರತದ ಸಂವಿಧಾನ ದಿನ ಎಲ್ಲ ಭಾರತೀಯ ನಾಗರಿಕರಿಗೆ ಅತ್ಯಂತ ಮಹತ್ವದ ದಿನವಾಗಿದೆ. ಇದನ್ನು ನಾವು ಇತಿಹಾಸದಲ್ಲಿ ಶಾಶ್ವತವಾಗಿ ಉಲ್ಲೇಖಿಸಲಾಗಿದೆ. ಭಾರತದ ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರರ ಹಲವು ವರ್ಷಗಳ ಕಠಿಣ ಹೋರಾಟದ ನಂತರ ನಮಗೆ ಬ್ರಿಟಿಷ್ ಆಡಳಿತದಿಂದ ಸ್ವಾತಂತ್ರ್ಯ ಸಿಕ್ಕಿತು. ಭಾರತದ ಸ್ವಾತಂತ್ರ್ಯದ ಮೊದಲ ದಿನವನ್ನು ನೆನಪಿಟ್ಟುಕೊಳ್ಳಲು ಹಾಗೂ ಭಾರತಕ್ಕೆ ಸ್ವಾತಂತ್ರ್ಯ ಪಡೆಯಲಿ ಪ್ರಾಣವನ್ನೇ ತ್ಯಾಗ ಮಾಡಿದ ಹಲವಾರು ಮಹಾನ್ ನಾಯಕರ ಎಲ್ಲ ತ್ಯಾಗಗಳನ್ನು ನೆನಪಿಟ್ಟುಕೊಳ್ಳಲು ಆಗಸ್ಟ್ 15ರಂದು ಪ್ರತಿ ವರ್ಷ ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡುತ್ತೇವೆ. 1947 ಆಗಸ್ಟ್ 15ರಂದು ಬ್ರಿಟಿಷ್ ಆಡಳಿತದಿಂದ ನಮಗೆ ಸ್ವಾತಂತ್ರ್ಯ ಸಿಕ್ಕಿತು. ಆನಂತರ ಭಾರತೀಯರಾದ ನಾವೆಲ್ಲರೂ ನಮ್ಮ ಮೂಲಭೂತ ಹಕ್ಕುಗಳನ್ನು ಪಡೆದುಕೊಂಡಿದ್ದೇವೆ. ನಾನು ನಿಮಗೆಲ್ಲರಿಗೂ ಒಂದು ಮಹತ್ವವಾದ ಒಂದು ಅಂಶವನ್ನು ಹೇಳಲು ಇಷ್ಟಪಡುತ್ತೇನೆ. ಅದೇನೆಂದರೆ, ಸ್ವಾತಂತ್ರ್ಯ ಎಂಬ ಪದದ ಅರ್ಥವನ್ನು ಸದಾ ನೆನಪಿನಲ್ಲಿ ಇಟ್ಟುಕೊಂಡಿರಲೇಬೇಕು. ಸ್ವಾತಂತ್ರ್ಯ ಎಂದರೆ ಪ್ರತಿಯೊಬ್ಬ ವ್ಯಕ್ತಿಗೆ ಭಾರತದಲ್ಲಿ ಎಲ್ಲಾ ರೀತಿಯ ಸ್ವಾತಂತ್ರ್ಯ ಇದೆ ಹಾಗೂ ಒಬ್ಬ ವ್ಯಕ್ತಿಯ ಸ್ವಾತಂತ್ರ್ಯ ಹಕ್ಕಿನಿಂದ ಮತ್ತೊಬ್ಬರ ಸ್ವಾತಂತ್ರ್ಯಕ್ಕೆ ಅಡ್ಡಿಯಾಗಿರುವ ಯಾವುದೇ ಕೆಲಸವನ್ನು ಮಾಡಬಾರದು ಎಂಬುದನ್ನು ಸದಾ ನೆನಪಿನಲ್ಲಿ ಇಟ್ಟುಕೊಂಡಿರಲೇಬೇಕು. ನಮ್ಮ ಮಹಾನ್ ನಾಯಕರು ನಮಗೆ ತಂದುಕೊಟ್ಟ ದೇಶ ಸ್ವಾತಂತ್ರ್ಯವನ್ನು ಉಳಿಸಿ ಅವರು ದೇಶಕ್ಕೋಸ್ಕರ ಮಾಡಿದ ತ್ಯಾಗವನ್ನು ಸ್ಮರಿಸಿ ನಮ್ಮಲ್ಲಿ ದೇಶ ಪ್ರೇಮವನ್ನು ಬೆಳೆಸೋಣ ಎಂದು ಹೇಳುತ್ತಾ ನನ್ನ ಈ ಚಿಕ್ಕ ಭಾಷಣವನ್ನು ನಾನು ಮುಕ್ತಾಯಗೊಳಿಸುತ್ತೇನೆ. ಜೈ ಹಿಂದ್, ಜೈ ಭಾರತ ಮಾತೆ. ಇಂದು ನಾವು ಸುಖಮಯ ಜೀವನ ನಡೆಸುತ್ತಿರುವ ಹಿಂದೆ ಸಾವಿರಾರು ಸ್ವಾತಂತ್ರ್ಯದ ಹೋರಾಟಗಾರರ ತ್ಯಾಗ, ಬಲಿದಾನ, ಅವರ ಹಗಲಿರುಳು ಅಪಾರವಾದ ಶ್ರಮ ಅಡಗಿದೆ. ಈ ಪುಣ್ಯಭೂಮಿ ಭಾರತಾಂಬೆಯ ಭವ್ಯ ನೆಲವನ್ನು ರಕ್ಷಿಸಿಕೊಳ್ಳಲು ಅಂದು ಸಾವಿರಾರು ಸ್ವಾತಂತ್ರ್ಯದ ಹೋರಾಟಗಾರರ ತಮ್ಮ ಪ್ರಾಣವನ್ನು ಅರ್ಪಿಸಿದ್ದಾರೆ. ಸ್ವಾತಂತ್ರ್ಯ ದಿನವು ಭಾರತದ ರಾಷ್ಟ್ರೀಯ ಹಬ್ಬಗಳಲ್ಲಿ ಒಂದಾಗಿದೆ. ಆಗಸ್ಟ್ 15, 1947ರಂದು ಭಾರತವು ಬ್ರಿಟಿಷ್ ಆಳ್ವಿಕೆಯಿಂದ ಸ್ವತಂತ್ರವಾಯಿತು. ನಾವು ಕೂಡ ನಮ್ಮ ದೇಶವನ್ನು ಪ್ರೀತಿಸೋಣ. ಜೈ ಹಿಂದ್. ನನ್ನ ಮುಂಭಾಗದಲ್ಲಿ ಉಪಸ್ಥಿತರಿರುವ ಪರೀಕ್ಷಕರೇ ಹಾಗೂ ವೀಕ್ಷಕರೇ, ನಿಮಗೆಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಅಮೃತ ಮಹೋತ್ಸವದ ಶುಭಾಶಯಗಳು. ಈ ಸಂತಸದ ಸಂದರ್ಭದಲ್ಲಿ ನಾನು ಸ್ವಾತಂತ್ರ್ಯ ದಿನಾಚರಣೆ ಬಗ್ಗೆ ಒಂದೆರಡು ಮಾತನಾಡಲು ಬಯಸುತ್ತೇನೆ. 5 ಬೆರಳು ಸೇರಿ ಒಂದು ಮುಷ್ಟಿಯು, ಹಲವು ಮಂದಿ ಸೇರಿ ಈ ಸಮಷ್ಟಿಯು, ಬೇರೆ ಬೇರೆ ಒಕ್ಕಲು ಒಂದೇ ತಾಯ ಮಕ್ಕಳು, ಕೂಡಿ ಹಾಡಿದಾಗ ಗೆಲುವು ಗೀತೆಗೆ, ಭರತ ಮಾತೆಗೆ. ಈ ಸಲದ ಸ್ವಾತಂತ್ರ್ಯೋತ್ಸವ ಬಹಳ ವಿಶೇಷವಾಗಿದೆ. ಸ್ವಾತಂತ್ರ್ಯ ದಿನಾಚರಣೆಯ 75ನೇ ಅಮೃತ ಮಹೋತ್ಸವವನ್ನು ವಿಶೇಷ ರೀತಿಯಲ್ಲಿ ಆಚರಿಸಲು ಕೇಂದ್ರ ಸರ್ಕಾರ ನಿರ್ಧರಿಸಿದೆ.
ದೇಶಾದ್ಯಂತ ಪ್ರತಿ ಮನೆಗಳಲ್ಲಿ ರಾಷ್ಟ್ರಧ್ವಜವನ್ನು ಹಾರಿಸುವ ಹರ್ ಘರ್ ತಿರಂಗಾ ಅಭಿಯಾನವನ್ನು ಪ್ರಾರಂಭಿಸಲಾಗಿದೆ. ಸಾಮಾಜಿಕ ಜಾಲತಾಣಗಳಾದ ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್, ವಾಟ್ಸ್ಆಪ್ ಹಾಗೂ ಇತರೆ ಸಾಮಾಜಿಕ ಮಾಧ್ಯಮಗಳಲ್ಲಿ ತ್ರಿವರ್ಣ ಧ್ವಜದ ಡಿಪಿ ಹಾಕುವ ಮೂಲಕ ಈ ಅಭಿಯಾನವನ್ನು ಇನ್ನಷ್ಟು ಶಕ್ತಿಯುತಗೊಳಿಸುವಂತೆ ಪ್ರಧಾನಿಯವರು ದೇಶದ ಜನತೆಗೆ ಮನವಿ ಮಾಡಿದ್ದಾರೆ. ಭಾರತದ ಸ್ವಾತಂತ್ರ್ಯ ಭಾರತೀಯ ನಾಗರಿಕರಿಗೆ ಅತ್ಯಂತ ಮಹತ್ವಪೂರ್ಣವಾದ ದಿನವಾಗಿದೆ. ಇದನ್ನು ಇತಿಹಾಸದಲ್ಲಿ ಶಾಶ್ವತವಾಗಿ ಉಲ್ಲೇಖಿಸಲಾಗಿದೆ. ಭಾರತದ ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರರ ಹಲವು ವರ್ಷಗಳ ಕಠಿಣ ಹೋರಾಟದ ಫಲವಾಗಿ ಭಾರತವು ಬ್ರಿಟಿಷ್ ಮುಕ್ತ ದೇಶವಾಯಿತು. ಸ್ವಾತಂತ್ರ್ಯದ ಮೊದಲ ದಿನವನ್ನು ನೆನಪಿಸಿಕೊಳ್ಳಲು ಹಾಗೂ ಸ್ವಾತಂತ್ರ್ಯ ಪಡೆಯುವಲ್ಲಿ ತಮ್ಮ ಪ್ರಾಣ ತ್ಯಾಗ ಮಾಡಿದ ಅನೇಕ ಹೋರಾಟಗಾರರನ್ನು ನೆನಪಿಸಿಕೊಳ್ಳಲು ಪ್ರತಿ ವರ್ಷ ಆಗಸ್ಟ್ 15ರಂದು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಿಕೊಳ್ಳಲಾಗುತ್ತದೆ. 1947 ಆಗಸ್ಟ್ 15ರಂದು ಭಾರತವು ಬ್ರಿಟಿಷ್ ಮುಕ್ತ ದೇಶವಾಯಿತು. ಆ ನಂತರ ಭಾರತೀಯರಾದ ನಾವು ನಮ್ಮ ಮೂಲಭೂತ ಹಕ್ಕುಗಳನ್ನು ಪಡೆದುಕೊಂಡಿದ್ದೇವೆ. ಇದಕ್ಕೆ ನಾವು ಹೆಮ್ಮೆ ಪಡಬೇಕು. ನಮ್ಮ ಈ ಅದೃಷ್ಟಕ್ಕೆ ಕಾರಣರಾದ ಎಲ್ಲಾ ಸ್ವಾತಂತ್ರ್ಯ ಹೋರಾಟಗಾರರನ್ನು ಈ ಸಂದರ್ಭದಲ್ಲಿ ನೆನಪಿಸಿಕೊಂಡು ಅವರಿಗೆ ನಮಿಸಬೇಕು. ಬಾಲಗಂಗಾಧರ ತಿಲಕರು, ಭಗತ್ ಸಿಂಗ್, ಮಹಾತ್ಮ ಗಾಂಧೀಜಿಯವರು, ಸುಭಾಷ್ ಚಂದ್ರ ಬೋಸರು ಎಲ್ಲರೂ ನಮ್ಮ ಸ್ವಾತಂತ್ರ್ಯಕ್ಕೋಸ್ಕರ ತಮ್ಮ ರಕ್ತವನ್ನು ಹರಿಸಿ ನಮ್ಮನ್ನು ದಾಸ್ಯದಿಂದ ಮುಕ್ತಗೊಳಿಸಿದ್ದಾರೆ. ಸ್ವರಾಜ್ಯವೇ ನನ್ನ ಜನ್ಮಸಿದ್ಧ ಹಕ್ಕು, ನಾನು ಅದನ್ನು ಪಡೆದೇ ತೀರುತ್ತೇನೆ ಎಂದು ಹೇಳಿದ ಬಾಲಗಂಗಾಧರ ತಿಲಕರು ಮಾಡು ಇಲ್ಲವೇ ಮಡಿ ಎಂದು ಗಾಂಧೀಜಿಯವರು ಘೋಷಿಸಿದರು. ಸುಭಾಷ್ ಚಂದ್ರ ಬೋಸರು ನನಗೆ ನಿಮ್ಮ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ತಂದುಕೊಡುತ್ತೇನೆ ಎಂದು ಗುಡುಗಿದರು. ಇನ್ನೂ ಅನೇಕ ಹೋರಾಟಗಾರರು ತೆರೆಮರೆಯಲ್ಲಿ ನಮ್ಮ ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ್ದಾರೆ. ಈ ಭಾರತದ ಭವ್ಯ ಕೀರ್ತಿಯನ್ನು ಜಗದಗಲಕ್ಕೂ ಪಸರಿಸಬೇಕಾಗಿದೆ. ಸ್ವಾತಂತ್ರ್ಯ ಈ ಪದವನ್ನು ಇಲ್ಲಿ ಎರಡು ರೀತಿಯಲ್ಲಿ ಉಪಯೋಗಿಸಬಹುದು. ಒಂದು ವಸ್ತುವಿಗೆ, ಇನ್ನೊಂದು ವ್ಯಕ್ತಿಗೆ. ಯಾವುದೇ ಒಂದು ವಸ್ತು ಯಾವುದೇ ನಿರ್ಬಂಧವಿಲ್ಲದೆ ಯಾವುದೇ ದಿಕ್ಕಿನಲ್ಲಿ ಚಲಿಸಲು ಸಾಧ್ಯವಾದರೆ ಅದನ್ನು ಸ್ವಾತಂತ್ರ್ಯ ವಸ್ತು ಎನ್ನಬಹುದು. ಅದೇ ಆ ವಸ್ತುವಿಗೆ ಯಾವುದೋ ಒಂದು ನಿರ್ಬಂಧವಿದ್ದರೆ ಆ ವಸ್ತು ಸ್ವಾತಂತ್ರ್ಯ ಕಳೆದುಕೊಂಡಿತೆಂದು ಅರ್ಥ. ಅದೇ ರೀತಿ ಯಾವುದೇ ಒಂದು ವ್ಯಕ್ತಿಯ ಮೇಲೆ ಕೆಲ ನಿರ್ಬಂಧಗಳನ್ನು ಹೇರಿದಾಗ ಆ ವ್ಯಕ್ತಿಯು ಸ್ವಾತಂತ್ರ್ಯವನ್ನು ಕಳೆದುಕೊಳ್ಳುತ್ತಾನೆ. ಭಾರತವು ಬ್ರಿಟಿಷರಿಂದ ಮುಕ್ತಗೊಂಡ ನಂತರ ತಮ್ಮ ಮೂಲಭೂತ ಹಕ್ಕುಗಳನ್ನು ಪಡೆದುಕೊಂಡಿದ್ದೇವೆ. ಸ್ವಾತಂತ್ರ್ಯ ಎಂದರೆ ಯಾವುದೇ ದೇಶದ ಪ್ರಜೆಗಳು ತಮ್ಮಿಂದಲೇ ಆರಿಸಲ್ಪಟ್ಟ ಸರ್ಕಾರದಿಂದ ಆಳಲ್ಪಡುತ್ತಾರೆ. ಅವರು ಬೇರೆ ಯಾವುದೋ ದೇಶದವರು ಮಾಡಿದ ಕಾನೂನು ಕಟ್ಟಳೆಗಳನ್ನು ಪಾಲಿಸಬೇಕಾಗಿಲ್ಲ. ಭಾರತ ಸ್ವಾತಂತ್ರ್ಯಗೊಂಡು ಸ್ವಾತಂತ್ರ್ಯದ ಸವಿಯನ್ನು ನಾವಿಂದು ಅನುಭವಿಸುತ್ತಿದ್ದೇವೆ. ಆದರೆ ಆ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡಿ ಮಡಿದವರು ಅಸಂಖ್ಯಾತ ದೇಶಭಕ್ತರು. ಸ್ವಾತಂತ್ರ್ಯ ತ್ಯಾಗ ಬಲಿದಾನದ ಫಲವಾಗಿದೆ. ಸ್ವಾತಂತ್ರ್ಯಕ್ಕೆ ಹೋರಾಡಿದ ವೀರ ಯೋಧರನ್ನು ಸ್ಮರಿಸುವುದು ಭಾರತೀಯರಾದ ನಮ್ಮ ಕರ್ತವ್ಯವಾಗಿದೆ ಎಂದು ಹೇಳುತ್ತಾ ನನ್ನ ಈ ಚಿಕ್ಕ ಭಾಷಣಕ್ಕೆ ವಿರಾಮ ನೀಡುತ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ವೇದಿಕೆ ಮೇಲೆ ಕುಳಿತಿರುವ ಎಲ್ಲ ಗಣ್ಯರೇ, ಮುಖ್ಯ ಅತಿಥಿಗಳೇ, ಶಿಕ್ಷಕರೇ ಹಾಗೂ ಎಲ್ಲ ನನ್ನ ಸಹಪಾಠಿಗಳೆಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಭಾರತದ ಸ್ವಾತಂತ್ರ್ಯದ 75ನೇ ವರ್ಷದ ಆರಂಭವನ್ನು ಗುರುತಿಸುವ ಈ ದಿನಕ್ಕೆ ವಿಶೇಷವಾದ ಮಹತ್ವ ಇದೆ. ಈ ಮಹತ್ವದ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು. 1947 ಆಗಸ್ಟ್ 15 ಭಾರತದ ಇತಿಹಾಸದಲ್ಲಿ ಒಂದು ಪ್ರಮುಖ ದಿನವಾಗಿ ಯಾವಾಗಲೂ ನೆನಪಿನಲ್ಲಿ ಉಳಿಯುತ್ತದೆ. ಈ ದಿನದಂದು ಭಾರತವು ಸುಮಾರು 200 ವರ್ಷಗಳ ಕಾಲ ಬ್ರಿಟಿಷ್ ಆಳ್ವಿಕೆಯಿಂದ ಸ್ವಾತಂತ್ರ್ಯ ಗಳಿಸಿತು. ಅಂದಿನಿಂದ ಆಗಸ್ಟ್ 15 ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯ ದಿನವನ್ನಾಗಿ ಆಚರಿಸುತ್ತಾರೆ. ಪ್ರತಿ ವರ್ಷದಂತೆ ದೆಹಲಿಯ ಕೆಂಪುಕೋಟೆಯಲ್ಲಿ ತ್ರಿವರ್ಣ ಧ್ವಜವನ್ನು ಪ್ರಧಾನಮಂತ್ರಿಯವರು ಹಾರಿಸುತ್ತಾರೆ. ಈ ದಿನದ ಹಿಂದೆ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ್ದ ಅನೇಕ ಮಹಾನ್ ನಾಗರಿಕರು ಗೌರವ ಸಲ್ಲಿಸುತ್ತಾರೆ. ನಮ್ಮ ರಾಷ್ಟ್ರದ ಯುವಕರಾಗಿ ಭಾರತ ಮಾತೆಗೆ ಕೊಡುಗೆ ನೀಡಲು ನಮ್ಮನ್ನು ತ್ಯಾಗ ಮಾಡುವುದು ನಮ್ಮ ಪ್ರಮುಖ ಜವಾಬ್ದಾರಿಯಾಗಿದೆ.
ಭಾರತ ಮಾತೆಗೆ ಕೊಡುಗೆಯಾಗಿ ಮತ್ತು ನಮ್ಮನ್ನು ರಕ್ಷಿಸುವ ಧೀರ ಚೇತನಗಳು ಮತ್ತು ವೀರ ಸೈನಿಕರು, ಶಸ್ತ್ರಪಡೆಗಳು ಮತ್ತು ಅನೇಕ ಪೊಲೀಸರು, ನಮ್ಮ ಭದ್ರತಾ ಪಡೆಗಳು ಇವರ ಕಠಿಣ ಪರಿಶ್ರಮಕ್ಕೆ ಪುರಸ್ಕಾರ ನೀಡಬೇಕು ಎಂದು ಹೇಳುತ್ತಾ ನನ್ನ ಪುಟ್ಟ ಭಾಷಣವನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್. ಥ್ಯಾಂಕ್ ಯು. ದಿನಾಚರಣೆಯನ್ನು ಉತ್ತಮವಾಗಿ ಆಚರಿಸಬೇಕು. ಭಾರತದ ಪ್ರಧಾನಿ ಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿಯವರು ಗುಜರಾತ್ನ ಸಬರಮತಿ ಆಶ್ರಮದಲ್ಲಿ ಸ್ವಾತಂತ್ರ್ಯೋತ್ಸವದ ಅಮೃತ ಮಹೋತ್ಸವ ಚಟುವಟಿಕೆಗಳಿಗೆ ಚಾಲನೆ ನೀಡಿದ್ದಾರೆ. ಸ್ವಾತಂತ್ರ್ಯ ಅಮೃತ ಮಹೋತ್ಸವ ಎಂದರೆ ಸ್ವಾತಂತ್ರ್ಯ ಹೋರಾಟಗಾರರ ಆ ಸ್ಫೂರ್ತಿಯ ಅಮೃತ ಹಾಗೂ ಆತ್ಮನಿರ್ಭರತೆ ಅಮೃತ ಎಂದು ಬಣ್ಣಿಸಲಾಗಿದೆ. ಈ ಕಾರ್ಯಕ್ರಮ 5 ಸ್ತಂಭಗಳ ಬಗ್ಗೆ, ಅಂದರೆ 75ರ ವಿಚಾರಗಳು, 75ರ ಕಲ್ಪನೆಗಳು, 75ರ ಕ್ರಿಯೆಗಳು ಹಾಗೂ ಕರ್ತವ್ಯಗಳನ್ನು ಒಳಗೊಂಡಿದೆ. ಜನರು ಪಾಲ್ಗೊಳ್ಳುವಿಕೆ ಈ ಮಹೋತ್ಸವವನ್ನು ಎಲ್ಲರೂ ಉತ್ತಮವಾಗಿ ಆಚರಿಸಬೇಕೆಂದು ಹೇಳುತ್ತಾ ನಮ್ಮ ಭಾರತ ದೇಶವನ್ನು ಇನ್ನಷ್ಟು ಅಭಿವೃದ್ಧಿಗೊಳಿಸಲು ನಾವೆಲ್ಲರೂ ಸಹಕರಿಸಬೇಕೆಂದು ಹೇಳುತ್ತಾ ನನಗೆ ಮಾತನಾಡಲು ಅವಕಾಶ ಕೊಟ್ಟ ನಿಮಗೆಲ್ಲರಿಗೂ ಮತ್ತೊಮ್ಮೆ 75ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸುತ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಗೌರವಾನ್ವಿತ ಅಧ್ಯಕ್ಷರೇ ಹಾಗೂ ಇಲ್ಲಿ ಕೂಡಿದ ಎಲ್ಲ ವಿದ್ಯಾರ್ಥಿನಿಗಳಿಗೆ ಎಲ್ಲರಿಗೂ ಒಂದೇ ವಾಕ್ಯದಲ್ಲಿ ಸ್ವಾತಂತ್ರ್ಯದ ಅಮೃತ ಮಹೋತ್ಸವದ ಶುಭಾಶಯಗಳು. ಈ ಸುಂದರವಾದ ಸಂಭ್ರಮದಲ್ಲಿ ನಾನು ನಿಮಗೆ ಸ್ವಾತಂತ್ರ್ಯದ ಕುರಿತು ಒಂದೆರಡು ಮಾತುಗಳನ್ನು ಆಡಲು ಇಚ್ಛಿಸುತ್ತೇನೆ. ಪ್ರಾಚೀನವ ಅಕ್ಕಿ ತೊಳೆ, ವರ್ತಮಾನ ಜೀವ ಕಳೆ, ಉಕ್ಕೇರಳಿ ಬಾಳ ಹೊಳೆ, ಅಪವಶ್ಯದೊಡಲಿಗೆ ಮೈ ಕೊಡವಿದೆ ಮೂಕ ಜನ, ಕೈ ಹಿಡಿರಿ 4 ಜನ, ಎದ್ದೇಳಲಿ ಎಲ್ಲ ಗುಣ ಆ ಸಮೃದ್ಧ ಬಾಲಿಗೆ ಎಂಬ ಚೆನ್ನವೀರ ಕಣವಿಯ ಕವನ ಸಂಕಲನದಿಂದ ಆಶಯದಂತೆ ಈ ಭಾರತಕ್ಕೆ ರಾತ್ರಿ ಇರುಳನ್ನದೆ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ಕೊಟ್ಟಂತಹ ಗಾಂಧೀಜಿ, ಭಗತ್ ಸಿಂಗ್ಗಳಂತಹ ಅನಾಮಿಕ ವೀರ ಶೂರ ಧೀರಗಳ ಕಷ್ಟಗಳೊಂದಿಗೆ ನಮಗೆ ಆಗಸ್ಟ್ 15ರಂದು 1947ರಂದು ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿತ್ತು. ಕೇವಲ ಬ್ರಿಟಿಷರಿಂದ ಮಾತ್ರವಲ್ಲ ಸ್ವಾತಂತ್ರ್ಯ ಸಿಕ್ಕಿತ್ತು. ಸ್ವಾತಂತ್ರ್ಯಕ್ಕಿಂತ ಮುಂಚೆ ದೀನ ದಲಿತರಿಗೆ ಈ ಭಾರತದಲ್ಲಿ ಒಂದು ಸ್ಥಾನವನ್ನು ಕೊಡುವುದಾಗಿರಲಿಲ್ಲ. ಆದರೆ ಸ್ವಾತಂತ್ರ್ಯದ ನಂತರ ಈ ಭಾರತದ ಎಲ್ಲ ಪ್ರಜೆಗಳಿಗೂ ಏಕತೆಯನ್ನು ತೋರಿಸಿದ ಅಂಬೇಡ್ಕರ್ಗಳಂತಹ ವೀರ ಶೂರಗಳನ್ನು ನಾವು ಈ ದಿವಸವನ್ನು ಸ್ಮರಿಸಬೇಕು. ಸಮಯದ ಅಭಾವದಿಂದ ನನ್ನ ಮಾತುಗಳಿಗೆ ವಿರಾಮ. ಜೈ ಹಿಂದ್, ಜೈ ಕರ್ನಾಟಕ. Good morning everyone. Happy Independence Day to everyone. Today is an important day for you because this is day on 15 August 1947. Our country was freed from British rule. We have got to free from efforts of Mahatma Gandhi Ji, Bhagat Singh. It is this grand people will always nigh and my efforts. Jai Hind, Jai Bharat. Good afternoon everyone, respected chief guests, principal teachers and all my dear friends. Myself Ashiyatul Ashika from KPS Montapadav. First of all, I wish you a very Independence Day. I feel great pride to present this speech. August 15 is the most important day for all of us because in this day in 1947 we got independent from British rule. Friends, our great freedom fighters like Mahatma Gandhi, Pandit Nehru, Lokmanya Tilak, Jhansi Rani Lakshmi Bai and many others devoted their entire life for independence of our country. Today we are fortunate that we are born in an independent country and we have our own fundamental rights. Our freedom is precious and our brave soldiers fight continuously in borders to protect our country. So it is our responsibility to sincerely perform on our duty and progress for our growth and development of country. Sure, that day is not far when our country
Montepadav, standing in front of you to share my thoughts about Independence Day. First of all, I would like to thank all for giving me such a golden opportunity to stand here and share my words, and I wish everyone a happy Independence Day in advance. We celebrate Independence Day as India's national festival. This day marks the anniversary of independence, This day marks the anniversary of India's independence from British Empire, 15th August 1947. 15th August 1947 will always be remembered as an important day in Indian history as India gained independence after nearly 200 years of British rule. Since then, 15th August is celebrated as Independence Day in this country. As an Indian citizen, we should not consider this day only for distributing sweets and hosting the flag, but for remembering the freedom fighters who gave us a wonderful life by giving their life. By this, I conclude my speech. Jai Hind, Jai Bharat. Good morning everyone. My name is Rishika. I am studying 6th standard. Respect chief guest, principal, teachers and all my dear friends. First off, I wish you all happy Independence Day. I feel great period this speech. This day is most important day for all youth because this day is 1947 we got Independence Day. Today 15th August we are celebrating 75th Independence Day. Our great freedom fighters like Mahatma Gandhi ji, Subhash Chandra Bose and many others devoted this entire life for the Independence Day of our country. Jai Hind, Jai Bharat. Good afternoon everyone. My name is Nasria. I am studying 6th standard. Today is 15th August. We are celebrating 75th Independence Day. On this day, 1947, India became Independence Day from British rule. I am proud in India and I love my country very much. Happy Independence Day to all. Jai Hind, Jai Bharat. Thank you on and all. Good afternoon everyone. My name is Asya Shaba. I am studying in 6th standard. Respected chief guest, principal, teachers, parents and my dear friends. I wish you a very happy Independence Day. This is our 75th Independence Day celebration. I feel great to present this speech. This day is the most important day for all of us because on this day in 1947 we get independence from British rule. Many heroes sacrificed their lives to get freedom for India. Due to the brave warriors for our country, we have become independent today. Once again, advanced happy Independence Day to all. Jai Hind, Jai Bharat. Good morning everyone. Today we all are here to acknowledge our privilege of Independence Day of our India. On 15th August 1947, the India got freedom from the British and therefore India fought from the British on this day. On passed back on to liberty and to equality of this country. And we all should proud to India who all fought to British. And today justice, liberty, equality, unity and fraternity. Wish you all have very hope embellished to your free, full of freedom. Thank you. ಸ್ನೇಹಿತರೆ, ಶಿಕ್ಷಕರಿಗೆ ನಾನು ಇಲ್ಲಿ ಸ್ವಾಗತಿಸುತ್ತೇನೆ. ಇತಿಹಾಸದಲ್ಲಿ ನಮ್ಮ ಭಾರತವು ಅಖಂಡ ಭಾರತ ಎಂದು ಕರೆಯಲಾಗುತ್ತಿತ್ತು ಮತ್ತು ಆ ಭಾರತ ಚಿನ್ನದ ಪಕ್ಷಿ ಎಂದು ಕರೆಯಲಾಗುತ್ತಿತ್ತು. ಆ ಭಾರತಕ್ಕೆ ಬೇರೆ ದೇಶದವರು ದಾಳಿ ಮಾಡಿದರು.
ಆ ಮೊದಲ ಸ್ಥಾನ ಪೋರ್ಚುಗೀಸರು, ಡಚ್ಚರು, ಫ್ರೆಂಚರು, ಬ್ರಿಟಿಷರು ದಾಳಿ ಮಾಡಿದರು. ನಮ್ಮ ದೇಶವನ್ನು ನೋಡಿ ಅವರಿಗೆ ಈ ದೇಶದಲ್ಲಿ ಮೇಲೆ ದಾಳಿ ಮಾಡಬೇಕೆಂದು ಅನಿಸಿತು. ಏಕೆಂದರೆ ನಮ್ಮ ದೇಶದಲ್ಲಿ ಒಗ್ಗಟ್ಟು ಇರಲಿಲ್ಲ. ಒಂದು ರಾಜ ಕಂಡರೆ ಇನ್ನೊಂದು ರಾಜ್ಯಕ್ಕೆ ಆಗುವುದಿಲ್ಲ. ಸಮುದಾಯದಲ್ಲಿ ಎಡೆಯಲ್ಲಿ ಒಗ್ಗಟ್ಟು ಇರಲಿಲ್ಲ. ನಾನು ನಿಮಗೆ ಸೈನಿಕರು ಕೊಡುತ್ತೇನೆ ಎಂದು ಬ್ರಿಟಿಷರು ಹೇಳಿದರು ಬೇರೆ ದೇಶವನ್ನು ಗೆಲ್ಲಲು. ಏಕೆಂದರೆ ಆ ಬ್ರಿಟಿಷರು ಇಲ್ಲಿ ಅವರ ದೇಶವನ್ನು ಮಾಡಲು ಸಂಬೋಧಿಸುತ್ತಿದ್ದರು. ನಾನು 2 ಮಾತನ್ನು ಹೇಳಿ ಇಲ್ಲಿ ಮುಗಿಸುತ್ತೇನೆ. ಹಿಂದೋಸಿತಾ ಹಮಾರಾ ಹಮಾರಾ ಸಾರೆ ಜಹಾಂ ಸೆ ಅಚ್ಚಾ ಹಿಂದೋಸಿತಾ ಹಮಾರಾ हम बुलबुले इसकी है गुलसिता हमारा हमारा सारे जहां से अच्छा हिंदोसिता हमारा हमारा सारे जहां से अच्छा पर्वत हो सबसे ऊंचा हमसाया आसमां का पर्वत हो सबसे ऊंचा हमसाया आसमां का ओ संतरी हमारा ओ पासवा हमारा हमारा सारे जहां से अच्छा हिंदोसिता हमारा हमारा सारे जहां से अच्छा गोद में खेलती है इसके हजारों नदियाँ गोद में खेलती है इसके हजारों नदियाँ गुलशन है जिनके दम से रश के जना हमारा हमारा सारे जहां से अच्छा हिंदोसिता हमारा हमारा सारे जहां से अच्छा हम बुलबुले इसकी है गुलसिता हमारा हमारा सारे जहां से अच्छा हिंदोसिता हमारा हमारा सारे जहां से अच्छा हिंदोसिता हमारा हमारा सारे जहां से अच्छा ಒಂದೇ ತಾಯಿ ಮಕ್ಕಳು ನಾವುಗಳು ಅಣ್ಣ ತಮ್ಮ ಅಕ್ಕ ತಂಗಿ ಬಂಧುಗಳು ಜಾತಿ ಒಂದೇ ಧರ್ಮ ಒಂದೇ ಒಂದೇ ತಾಯಿ ಮಕ್ಕಳು ನಾವುಗಳು ಅಣ್ಣ ತಮ್ಮ ಅಕ್ಕ ತಂಗಿ ಬಂಧುಗಳು ಜಾತಿ ಒಂದೇ ಧರ್ಮ ಒಂದೇ ಒಬ್ಬರ ಕಣ್ಣೀರು ಒಬ್ಬರು ಒರೆಸುವವು ಒಬ್ಬರ ಹಸಿವನ್ನೇ ಒಬ್ಬರು ನೀಡುವರು ಸಹಿಷ್ಣುತೆ ಕೊಟ್ಟಾಳು ಭಾರತ ಮಾತೆ ಸಹಿಷ್ಣುತೆ ಕೊಟ್ಟಾಳು ಭಾರತ ಮಾತೆ ಮಾನವ ಕಾಪಾಡಿ ಮಾನವತೆ ಮೆರೆದು
ಧನ್ಯವಾದ. ದೇಶ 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 ನನ್ನದು, ದೇಶ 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 ನನ್ನದು, ಸಿಂಧು ಕಣಿವೆ ಕೈಲಾಸ ಗಿರಿಯು ನನ್ನದು, ಸಿಂಧು ಕಣಿವೆ ಕೈಲಾಸ ಗಿರಿಯು ನನ್ನದು, ದೇಶ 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 ನನ್ನದು, ಹರಿಹರಿಯುವ ನೀರ ಕಣ ಮೇಲಗುವ ಬಾನಂಗನ ಹಸಿರಾಗಿ ಮನ್ನ ಕಣ ಹಾರಾಡು ಈಗನ ಎಲ್ಲ ನನ್ನದು, ಎಲ್ಲ ನನ್ನದು, ಎಲ್ಲ ನನ್ನದು, ದೇಶ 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 ನನ್ನದು, ನಗೆ ಚೆಲ್ಲುವ ಮಲ್ಲಿಗೆಯ ಹೂದಲವು ನನ್ನದು, ಬಗೆ ಬಗೆಯ ತೆಂಗು ಬಾಲೆ ಕಡಲಾಗಿಯ ಕಾಲ ಹೊಲೆ, ನಗೆ ಚೆಲ್ಲುವ ಮಲ್ಲಿಗೆಯ ಹೂದಲವು ನನ್ನದು, ಬಗೆ ಬಗೆಯ ತೆಂಗು ಬಾಲೆ ಕಡಲಾಗಿಯ ಕಾಲ ಹೊಲೆ, ಬೆಳೆದು ನಿಂತವನ ಸಿರಿಯು ಕಂಗೊಲಿಪ ಬೃಂದಾವನ ಎಲ್ಲ ನನ್ನದು, ಎಲ್ಲ ನನ್ನದು, ದೇಶ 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 ನನ್ನದು, ನರಹರಿಯ ಪಾಂಚಜನ್ಯ ವಾಲ್ಮೀಕಿ ರಾಮಾಯಣ ವೇದಗಳ ಉದ್ಘೋಷ ಮಂತ್ರತಂತ್ರಾವಾಸ, ನರಹರಿಯ ಪಾಂಚಜನ್ಯ ವಾಲ್ಮೀಕಿ ರಾಮಾಯಣ ವೇದಗಳ ಉದ್ಘೋಷ ಮಂತ್ರತಂತ್ರಾವಾಸ, ಕಿವಿಯ ಮೊರೆವ ಮೇಘದೂತ ಕರುಳ ಕೊರೆವ ಕುರುಕ್ಷೇತ್ರ ಎಲ್ಲ ನನ್ನದು, ಎಲ್ಲ ನನ್ನದು, ದೇಶ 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 ನನ್ನದು, ವ್ಯಾಸ ಭಾಸ ಕಾಳಿದಾಸ ಬುದ್ಧ ಬಸವ ಕನಕದಾಸ ರಾಮಕೃಷ್ಣ ಪರಮ ಹಂಸ ಮಧುಕೇಶವ ನೀಲ ಹಂಸ, ವ್ಯಾಸ ಭಾಸ ಕಾಳಿದಾಸ ಬುದ್ಧ ಬಸವ ಕನಕದಾಸ ರಾಮಕೃಷ್ಣ ಪರಮ ಹಂಸ ಮಧುಕೇಶವ ನೀಲ ಹಂಸ, ತಾಯ ಮಡಿಲ ಮುಗುಲು ನಗೆ ಕೋಟಿ ತುಟಿಯ ಮಂದಹಾಸ ಎಲ್ಲ ನನ್ನದು, ಎಲ್ಲ ನನ್ನದು, ದೇಶ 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 ನನ್ನದು, ದೇಶ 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 ನನ್ನದು. चंदन है इस देश की माटी, तपोभूमि हर ग्राम है, हर बाला देवी की प्रतिमा, बच्चा बच्चा राम है, बच्चा बच्चा राम है, चंदन है इस देश की माटी, तपोभूमि हर ग्राम है, हर बाला देवी की प्रतिमा, बच्चा बच्चा राम है, बच्चा बच्चा राम है.
ಸಾರುವುದೇ ಎಲ್ಲರೂ ಒಂದು. ನಾವು ಇರುವ ಹಾಗೇನೆ ಕರುಳಿನ ಸಂಬಂಧ, ಅಕ್ಕರೆ ಅನುಬಂಧ, ಮಮತೆ ಮಮಕಾರ ನಮ್ಮಲ್ಲಿ ಉಂಟು. ಕೋಪ ದ್ವೇಷಗಳು ಯಾರಿಗೂ ಇಲ್ಲ. ದೇಶಕ್ಕೆ ಬೆನ್ನೆಲುಬು ನಾವುಗಳೆಲ್ಲ. ಪ್ರಾಣಕ್ಕಿಂತಲೂ ಹೆಚ್ಚು ಈ ಮಣ್ಣಿನ ಋಣದ ಹುಚ್ಚು. ಬನ್ನಿ ದೇಶ ಕಟ್ಟೋಣ, ಒಂದೇ ತಾಯಿ ಮಕ್ಕಳು ನಾವುಗಳು. ಅಣ್ಣ ತಮ್ಮ ಅಕ್ಕ ತಂಗಿ ಬಂಧುಗಳು. ಜಾತಿ ಒಂದೇ, ಧರ್ಮ ಒಂದೇ. ಹೇ ನನ್ನ ಜಲ ಇದು ನನ್ನ ನೆಲ, ನನ್ನಮ್ಮನಿ ಎಂದಿಗೂ ನಗುತ್ತಿರಲಿ. ನನ್ನ ಕುರಿತು ನೀ ಕ್ಷಣ ಚಿಂತಿಸಬೇ, ಮರಳಿ ಬಂದೇ ಬರುತ್ತೀನಿ. ಹೇ ನನ್ನ ನೆಲ ಇದು ನನ್ನ ಜಲ, ನನ್ನ ಜನಮನ ಎಂದಿಗೂ ನಗುತ್ತಿರಲಿ. ನಾನಂಗಳದಿ ಹಾರಾಡುತ್ತಲಿ, ಆ ತಿರಂಗ ಧ್ವಜವೇ ಕಾಣಿಸಲಿ. ಈ ಮಣ್ಣಲ್ಲೇ ಮರಳಿದರು, ಈ ದೇಹ ಅದು ಅಳಿಸಿದರು. ಈ ನೆಲಕ್ಕೆ ಏನನ್ನು ಅನದಿರು. ಆ ನದಿಯಲ್ಲೇ ಹರಿಯುವೆ ನಾನಿನ್ ಎದೆಯಲ್ಲೇ ಬದುಕುವೆ ನನಗಾಗಿ ಎಂದೆಂದೂ ಅಳದಿರು. ಹೇ ಅಂಜದಿರು ನೀ ಅಲಕದಿರು, ಕೈ ತುತ್ತಿನ ಬಲವು ಜೊತೆಯಲ್ಲಿದೆ. ಆ ವೈರಿಗಳ ತಲೆ ಉರುಳಿಸಲು ನನ್ನ ಕತ್ತಿಯು ಕಾದು ಕಾಯುತ್ತಿದೆ. ಏ ಅಂಜದಿರು ನೀ ಅಳುಕದಿರು, ಕನಕನದಲ್ಲಿ ಎಂದಿಗೂ ಭಾರತವೇ ಜಯವಾಗಿರಲಿ. ಹಿಮ ಪರ್ವದಲ್ಲಿ ಆ ಜನಗಣ ಹಾಡೇ ಕಂಪಿಸಲಿ. ಈ ಮಣ್ಣಲ್ಲೇ ಮರಳಿದರು, ಈ ದೇಹ ಅದು ಅಳಿಸಿದರು. ಈ ನೆಲಕ್ಕೆ ಏನನ್ನು ಅನದಿರು. ಆ ನದಿಯಲ್ಲೇ ಹರಿಯುವೆ ನಾನಿನ್ ಎದೆಯಲ್ಲೇ ಬದುಕುವೆ ನನಗಾಗಿ ಎಂದೆಂದೂ ಅಳದಿರು. ನೀ ಕ್ಷಮಿಸಿ ಬಿಡು, ನನ್ನ ಕಲಿಸಿಕೊಡು, ನಾನಿದ್ದರೆ ನಿನ್ನ ಕೂಡುವೆನು. ಆ ದೇವರಲ್ಲಿ ಮರು ಜನ್ಮವನು ನಿನ್ನ ಮಡಿಲಲ್ಲಿ ಮರಳಿ ಬೇಡುವೆನು. ನೀ ಕ್ಷಮಿಸಿ ಬಿಡು, ನನ್ನ ಕಲಿಸಿಕೊಡು, ನಾನಿದ್ದರೆ ನಿನ್ನ ಕೂಡುವೆನು. ಆ ದೇವರಲ್ಲಿ ಮರು ಜನ್ಮವನು ಈ ಮಣ್ಣಲ್ಲಿ ಮರಳಿ ಬೇಡುವೆನು. ಈ ಮಣ್ಣ ಆ ನದಿಯಲ್ಲಿ ಹರಿಯುವೆ ನಾನಿನ್ ಎದೆಯಲ್ಲೇ ಬದುಕುವೆನು ನನಗಾಗಿ ಎಂದೆಂದೂ ಅಳದಿರು. ಆ ನದಿಯಲ್ಲಿ ಹರಿಯುವೆ ನಾನಿನ್ ಎದೆಯಲ್ಲೇ ಬದುಕುವೆ ನನಗಾಗಿ ಎಂದೆಂದೂ ಅಳದಿರು. ಸ್ಥಾನವು ಎಂದು ಮರೆಯದ ಭಾರತ ರತ್ನವು ನೀನಾಗು. ಹಿಂದೂಸ್ತಾನವು ಎಂದು ಮರೆಯದ ಭಾರತ ರತ್ನವು ನೀನಾಗು. ಕನ್ನಡ ನುಡಿಯ ಸಿರಿಯ, ಕನ್ನಡ ಹಿರಿಮೆಯ ಸಿರಿಯಾಗು. ಕನ್ನಡ ನುಡಿಯ ಸಿರಿಯಾಗು. ಹಿಂದೂಸ್ತಾನವು ಎಂದು ಮರೆಯದ ಭಾರತ ರತ್ನವು ನೀನಾಗು. ಭಾರತ ದೇಶದ ಬಡವರ ಗಂಬನಿ ವರಸುವನ ಕನೀನಾಗು. ಭಾರತ ದೇಶದ ಬಡವರ ಗಂಬನಿ ವರಸುವ ನಾಯಕ ನೀನಾಗು. ಭಾರತೀಯರ ವಿಶ್ವ ಪ್ರೇಮವ ಮೆರೆಸುವ ಜ್ಞಾನಿ ನೀನಾಗು. ಭಾರತೀಯರ ಭವ್ಯ ಭವೇಶವ ಬೆಳಗುವ ವಿಜ್ಞಾನಿ ನೀನಾಗು. ಬೆಳಗುವ ವಿಜ್ಞಾನಿ ನೀನಾಗು. ಹಿಂದೂಸ್ತಾನ ಎಂದು ಮರೆಯದ ಭಾರತ ರತ್ನವು ನೀನಾಗು. ಭೂಮಂಡಲದ ಹಾಹಾಕಾರ ನೀಡುವ ಶಕ್ತಿಯು ನೀನಾಗು. ಭೂಮಂಡಲದ ಹಾಹಾಕಾರವ ನೀಡುವ ಶಕ್ತಿಯು ನೀನಾಗು. ಭಾರಕ ಶಕ್ತಿಯ ದೂರಗೈಯುವ ವೀರ ಶಿರೋ ನೀನಾಗು. ಬ್ರಹ್ಮಾಂಡವನೇ ಬೆಳಗುವ ಶಕ್ತಿಯ ಕಾಣುವ ಯೋಗಿಯು ನೀನಾಗು. ಕಾಣುವ ಯೋಗಿಯು ನೀನಾಗು. ಹಿಂದೂಸ್ತಾನವು ಎಂದು ಮರೆಯದ ಭಾರತ ರತ್ನವು
ಧನ್ಯವಾದಗಳು. ಮಂದಿ ಸೇರಿ ಸಮಷ್ಟಿಯು ಬೇರೆ ಬೇರೆ ಒಕ್ಕಳು ಒಂದೇ ತಾಯ ಮಕ್ಕಳು ಕೂಡಿ ಆಡಿದಾಗ ಗೆಲುವು ಗೀತೆಗೆ ಭರತ ಮಾತೆಗೆ ಮೊಳಗಲಿ ಮೊಳಗಲಿ ನಾಡಗೀತೆಯು ಮೂಡಲಿ ಮೂಡಲಿ ಸುಪ್ರಭಾತವು ಮೊಳಗಲಿ ಮೊಳಗಲಿ ನಾಡಗೀತೆಯು ಮೂಡಲಿ ಮೂಡಲಿ ಸುಪ್ರಭಾತವು ಹಿಮಾಲಯದ ನೆತ್ತಿಯಲ್ಲಿ ಕಾಶ್ಮೀರದ ಭಿತ್ತಿಯಲ್ಲಿ ಅಸ್ಸಾಮಿನ ಕಾಡಿನಲ್ಲಿ 5 ನದಿಯ ನಾಡಿನಲ್ಲಿ ಹಿಮಾಲಯದ ನೆತ್ತಿಯಲ್ಲಿ ಕಾಶ್ಮೀರದ ಭಿತ್ತಿಯಲ್ಲಿ ಅಸ್ಸಾಮಿನ ಕಾಡಿನಲ್ಲಿ 5 ನದಿಯ ನಾಡಿನಲ್ಲಿ ಹೊತ್ತಿ ಉರಿಯುವ ಬೆಂಕಿಯಾರಿ ತಣ್ಣಗಾಗಲಿ ಬಂಜರಲ್ಲಿ ಬೆಳೆದು ಹಚ್ಚ ಹಸಿರು ತೂಗಲಿ ಹೊತ್ತಿ ಉರಿಯುವ ಬೆಂಕಿಯಾರಿ ತಣ್ಣಗಾಗಲಿ ಪಂಜರಲ್ಲಿ ಬೆಳೆದು ಹಚ್ಚ ಹಸಿರು ತೂಗಲಿ ಗಂಗೆ ತಂಗಿ ಕಾವೇರಿಯ ತಬ್ಬಿಕೊಳ್ಳಲಿ ಗಂಗೆ ತಂಗಿ ಕಾವೇರಿಯ ತಬ್ಬಿಕೊಳ್ಳಲಿ ಮೊಳಗಲಿ ಮೊಳಗಲಿ ನಾಡಗೀತೆಯು ಮೂಡಲಿ ಮೂಡಲಿ ಸುಪ್ರಭಾತವು ಮೊಳಗಲಿ ಮೊಳಗಲಿ ನಾಡಗೀತೆಯು ಮೂಡಲಿ ಮೂಡಲಿ ಸುಪ್ರಭಾತವು ಲಡಾಖನೆ ಪಗಡಿಗಳಲ್ಲಿ ಮಂತ್ರಾಲಯ ಗುಡಿಗಳಲ್ಲಿ ಭತ್ತ ಗೋಧಿ ಬೆಳೆಯುವಲ್ಲಿ ಪ್ರೀತಿಯ ಮೈ ತೊಳೆಯುವಲ್ಲಿ ಲಡಾಖನೆ ಪಗಡಿಗಳಲ್ಲಿ ಮಂತ್ರಾಲಯ ಗುಡಿಗಳಲ್ಲಿ ಭತ್ತ ಗೋಧಿ ಬೆಳೆಯುವಲ್ಲಿ ಪ್ರೀತಿಯ ಮೈ ತೊಳೆಯುವಲ್ಲಿ ದುಡಿಯುವ ಹಿಂದೂ ಮುಸಲ್ಮಾನರೊಂದುಗೂಡಲಿ ಆರದಿರಲಿ ಪ್ರೀತಿ ದೀಪ ಕಣ್ಣಗೂಡಲಿ ದುಡಿಯುವ ಹಿಂದೂ ಮುಸಲ್ಮಾನರೊಂದುಗೂಡಲಿ ಆರದಿರಲಿ ಪ್ರೀತಿ ದೀಪ ತಣ್ಣಗೂಡಲಿ ಮೊಳಗಲಿ ಮೊಳಗಲಿ ನಾಡಗೀತೆಯು ಮೂಡಲಿ ಮೂಡಲಿ ಸುಪ್ರಭಾತವು ಎದೆ ಕೊಲೆಗಳನ್ನು ಅಶ್ರುಧಾರ ತೊಳೆಯಲಿ ಎದೆ ಕೊಲೆಗಳನ್ನು ಅಶ್ರುಧಾರ ತೊಳೆಯಲಿ ಮೊಳಗಲಿ ಮೊಳಗಲಿ ನಾಡಗೀತೆಯು ಮೂಡಲಿ ಮೂಡಲಿ ಸುಪ್ರಭಾತವು ಮೊಳಗಲಿ ಮೊಳಗಲಿ ನಾಡಗೀತೆಯು ಮೂಡಲಿ ಮೂಡಲಿ ಸುಪ್ರಭಾತವು 5 ಬೆರಳು ಕೂಡಿ ಒಂದು ಮುಷ್ಟಿಯು ಹಲವು ಮಂದಿ ಸೇರಿ ಸಮಷ್ಟಿಯು ಬೇರೆ ಬೇರೆ ಒಕ್ಕಲು ಒಂದೇ ತಾಯ ಮಕ್ಕಳು ಕೂಡಿ ಆಡಿದಾಗ ಗೆಲುವು ಗೀತೆಗೆ ಭರತ ಮಾತೆಗೆ ಭರತ ಮಾತೆಗೆ तेरी मिट्टी में इल जावा गुल बन के मैं खिल जावा इतनी सी है दिल की आरज़ू तेरी नदियों में बह जावा तेरी कहतों में ले जावा इतनी सी है दिल की आरज़ू हाय मेरी ज़मीन अफसोस नहीं जो तेरे लिए सौदाद से महफूज रहे तेरी आन सदे जान मेरी है रहनार आई मेरी ज़मीन महबूब मेरी मेरी नस नस मेरा तेरा इश्क पी का न पड़े कभी रंग तेरा जिस्मों से निकला कौन कहे थैंक्स एवरीवन जो तेरे लिए सो दर्द सहे महफूस रहे तेरी आन सदा चाहे जान मेरी या रहे न रहे
ए मेरी ज़मी अफसोस नहीं जो तेरे लिए सौ दर्द सहे, महफूस रहे तेरी आन सदा चाहे जान मेरी या रहे न रहे। हाँ मेरी ज़मी महबूब मेरी तेरी नस नस में तेरा खून इश्क बहे, फीका न पड़े कभी रंग तेरा जिस मुँह से निकल के खून बहे। तेरे मिट्टी में मिल जावा गुण बन के मैं खिल जावा, इतनी सी है दिल की आरज़ू। तेरे नदियों में बह जावा तेरे खेतों में लहरावा, इतनी सी है दिल की आरज़ू। सरसों से भरे कहलाए मेरे जहाँ झूम के भंगड़ा पा न सके, आबाद रहे वो गाँव मेरा जहाँ लौट के वापस जा न सका। ओ वतनावे मेरे वतनावे तेरे बहरा प्यार निराला था, कुर्बान हुआ जो तेरे असमत पे मैं कितना नसीब वाला था। तेरे मिट्टी में मिल जावा गुण बन के मैं खिल जावा, इतनी सी है दिल की आरज़ू। तेरे नदियों में बह जावा तेरे खेतों में लहरावा, इतनी सी है दिल की आरज़ू। हाँ मेरी ज़मी महबूब मेरी मेरी नस नस में तेरा इश्क बहे, फीका न पड़े कभी रंग तेरा जिस मुँह से निकल के खून कहे। ವಜಹಾರತಿರೆ ದೇಶದ ಹಿರಿಮೆಯ ಸಾರತಿರೆ, ಭಾರತ ನಾಡಿನ ಜನರಿಗೆ ವೀರರ ಕಥೆಯ ಹೇಳುತ್ತಿದೆ, ಧ್ವಜ ಹೇಳುತ್ತಿದೆ ಕೇಸರಿ ಬಣ್ಣವು ತ್ಯಾಗವನ್ನು, ಬಿಲ್ಲಿಯದು ಶಾಂತಿ ಸತ್ಯವನ್ನು, ಹಸಿರದು ಸಿರಿ ಸಂಪದವನ್ನು, ಚಕ್ರದು ಧರ್ಮದ ಪಥವನ್ನು, ಸಾರಥ ಧ್ವಜವು ಹಾರುತ್ತಿದೆ, ರಾಷ್ಟ್ರ ಭಕ್ತಿಯ ತುಂಬುತ್ತಿದೆ, ವಿಶ್ವ ಶಾಂತಿಯ ಸಾರುತ್ತಿದೆ, ಧ್ವಜವದು ಎತ್ತರ ಹಾರುತ್ತಿದೆ, ಧ್ವಜ ಹಾರುತ್ತಿದೆ. ಜೀವ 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 ನನ್ನ ನೆಲ ಭರತಾಂಬೆಯ ಮಡಿಲು ಈ ಬಾಳು, ಹವ ಭವ ಸ್ನೇಹ ನನ್ನ ಬಲ, ವೀರಯೋಧರ ಸೇವೆಗಳು. ಪ್ರಾಣ ನೀಡಿ ಮಡಿವೆವು ಮೋಸ ದ್ವೇಷ ಮರೆವೆವು, ಏಕತೆಯ ಹಸ್ತವು ನಮಗೆಂದು ಎಂದು. ಪ್ರಾಣ ನೀಡಿ ಮಡಿವೆವು ಮೋಸ ದ್ವೇಷ ಮರೆವೆವು, ಸತ್ಯಮೇವ ಜಯತೆ ಎಂದು ಸಾಗುವ. ಜೀವ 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 ನನ್ನ ನೆಲ ಭರತಾಂಬೆಯ ಮಡಿಲು ಈ ಬಾಳು, ಹವ ಭಾವ ಸ್ನೇಹ ನನ್ನ ಬಲ, ವೀರಯೋಧರ ಸೇವೆಗಳು. ರಾಮ ರಹೀಮರ ನಾಮ ಯಾಕೆ ಮುಳುವಾಗಿದೆ, ಕೇಸರಿ ಕರ್ಣದ ಪ್ರೇಮ ಯಾಕೋ ಶಾಂತಿ ಕೆಡಿಸಿದೆ. ಸಕನ್ನ ಸಕನ್ನ ಸ್ನೇಹ ಬೆಳೆಸಿ ದ್ವೇಷವ ನಿಲ್ಲಿಸೋಣ, ಸಕನ್ನ ಸಕನ್ನ ಶಾಂತಿ ನೀಡಿ ಭಾವೈಕ್ಯತೆ ಸಾರೋಣ. ಜೀವ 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 ನನ್ನ ನಲ ಭರತಾಂಬೆಯ ಮಡಿಲು ಈ ಬಾಳು, ಹವ ಭವ ಸ್ನೇಹ ನನ್ನ ಬಲ, ವೀರಯೋಧರ ಸೇವೆಗಳು. ಗಾಂಧಿ ಬೋಸರ ನಡತೆ ಭಾರತ
ನಡುವೆ ಕೊಂಡಾಡಿದೆ ಬಾನ ಬೇಗಣ್ಣ ಜಂಡ ಹಿಡಿದು ರಾಷ್ಟ್ರಗೀತೆ ಹಾಡೋಣ ಬಾನ ಬೇಗಣ್ಣ ಜಂಡ ಹಿಡಿದು ರಾಷ್ಟ್ರಗೀತೆ ಹಾಡೋಣ ಜೀವ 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 ನನ್ನ ನೆಲ ಭರತಾಂಬೆಯ ಮಡಿಲು ಈ ಬಾಳು ಹವಭವ ಸ್ನೇಹ ನನ್ನ ಬಲ ವೀರಯೋಧರ ಸೇವೆಗಳು मेरा मुल्क मेरा देश मेरा ये वतन शांति का उन्नति का प्यार का चमन मेरा मुल्क मेरा देश मेरा ये वतन शांति का उन्नति का प्यार का चमन मेरा मुल्क मेरा देश मेरा ये वतन शांति का उन्नति का प्यार का चमन इसके वास्ते निसार है मेरा तन मेरा मन इसके वास्ते निसार है मेरा तन मेरा मन मेरा मुल्क मेरा देश मेरा ये वतन शांति का उन्नति का प्यार का चमन इसके वास्ते निसार है मेरा तन मेरा मन ए वतन ए वतन ए वतन जाने मन जाने मन जाने मन ए वतन ए वतन ए वतन जाने मन जाने मन जाने मन मेरा मुल्क मेरा देश मेरा ये वतन शांति का उन्नति का प्यार का चमन मेरा मुल्क मेरा देश मेरा ये वतन शांति का उन्नति का प्यार का चमन इसकी मिट्टी से बने तेरा मेरा है बदन इसकी दर्द तेरा मेरा वास्ते गगन इसकी मिट्टी से बने तेरा मेरा है बदन इसकी दर्द तेरा मेरा वास्ते गगन इसने ही सिखाया हमको जीने का चलन हमको जीने का चलन इसने ही सिखाया हमको जीने का चलन हमको जीने का चलन ए वतन ए वतन ए वतन जाने मन जाने मन जाने मन ए वतन ए वतन ए वतन जाने मन जाने मन जाने मन मेरा मुल्क मेरा देश मेरा ये वतन शांति का उन्नति का प्यार का चमन मेरा मुल्क मेरा देश मेरा ये वतन शांति का उन्नति का प्यार का चमन इसके वास्ते निसार है मेरा तन मेरा मन इसके वास्ते निसार है मेरा तन मेरा मन मेरा मुल्क मेरा देश मेरा ये वतन शांति का उन्नति का प्यार का चमन मेरा मुल्क मेरा देश मेरा ये वतन शांति का उन्नति का प्यार का चमन मेरा मुल्क मेरा देश मेरा ये वतन शांति का उन्नति का प्यार का चमन ನಾಡೋಲಿಯಲಿ ಸೌಹಾರ್ದದಿ ಭಾರತವು ಶಿರಕಾರ ಬೆಳಗಲಿ ಹಗೆ ಅಲಿಯಲಿ ಕಿಡಿತನಿಯಲಿ ನಾಡೋಲಿಯಲಿ ಸೌಹಾರ್ದದಿ ಭಾರತವು ಶಿರಕಾಲ ಬೆಳಗಲಿ ಹೇಳಿದರಷ್ಟು ಮಹಾನೀಯರು ನಮ್ಮ ನಾಡದು ಸುಂದರ ಬೃಂದಾವನ ಭಿನ್ನತೆ ಎತ್ತಕ್ಕೆ ಒಂದಾಗಿ ಬಾಲನ ಹಿಂದೂ ಇಸಾಯಿ ಮುಸಲ್ಮಾನ ಹೇಳಿದರಷ್ಟು ಮಹಾನೀಯರು ನಮ್ಮ ನಾಡದು ಸುಂದರ ಬೃಂದಾವನ ಭಿನ್ನತೆ ಎತ್ತಕ್ಕೆ ಒಂದಾಗಿ ಬಾಲೋನ ಹಿಂದೂ ಇಸಾಯಿ ಮುಸಲ್ಮಾನ ಬುದ್ಧ ಸಿಖ್ ಜೈನ ಎಲ್ಲರೂ ಸೇರಿ ರಾಗದಿ ಹಾಡೋಣ ಜನಗಣ ಬುದ್ಧ ಸಿಖ್ ಜೈನ ಎಲ್ಲರೂ ಸೇರಿ ರಾಗದಿ ಹಾಡೋಣ ಜನಗಣ ಇದು ಭಾರತ ಬಲು ಸುಂದರ ಅಭಿಮಾನ ಗೋಪುರ ಎಂದೆಂದು ಮಿನುಗುತ್ತಿ
ಮಿನುಗುತ್ತಿರಲಿ ಸೌಹಾರ್ದ ಮಂದಿರ ಇದು ಭಾರತ ಬಲ ಸುಂದರ ಅಭಿಮಾನ ಗೋಪುರ ಎಂದೆಂದು ಮಿನುಗುತ್ತಿರಲಿ ಸೌಹಾರ್ದ ಮಂದಿರ ಹಾಗೆ ಅಲಿಯಲಿ ಕಿಡಿತನಿಯಲಿ ಈ ನಾಡು ಉಳಿಯಲಿ ಸೌಹಾರ್ದದಿ ಭಾರತವು ಚಿರಕಾಲ ಬೆಳಗಲಿ ಚಿರಕಾಲ ಬೆಳಗಲಿ ಮಂದಿರ ಚರ್ಚೆ ಮಸೀದಿಗಳು ನಮ್ಮ ನಾಡದ ಸುಂದರ ಬೃಂದಾವನ ಎತ್ತಕ್ಕೆ ಒಂದಾಗಿ ಬಾಲೋಣ ಹಿಂದೂ ಇಸಾಯಿ ಮುಸಲ್ಮಾನ ಬುದ್ಧ ಸಿಖ್ ಜೈನ ಎಲ್ಲರೂ ಸೇರಿ ರಾಗದಿ ಹಾಡೋಣ ಜನಗಣ ಬುದ್ಧ ಸಿಖ್ ಜೈನ ಎಲ್ಲರೂ ಸೇರಿ ರಾಗದಿ ಹಾಡೋಣ ಜನಗಣ ಗೆಲುವಾಗಲಿ ನಲಿವಾಗ ನಿರ್ದೇಶ ತುಂಬಿರಿ ವೈವಿಧ್ಯದಿ ಭಾರತವು ಕಂಗೊಳಿಸುತ್ತಲಿರಲಿ ಇದು ಭಾರತ ಬಲ ಸುಂದರ ಅಭಿಮಾನ ಗೋಪುರ ಎಂದೆಂದು ಬೆಳಗುತ್ತಿರಲಿ ಸೌಹಾರ್ದ ಮಂದಿರ ಹಾಗೆ ಅಲಿಯಲಿ ಕಿಡಿತನಿಯಲಿ ನಾಡು ಉಳಿಯಲಿ ಸೌಹಾರ್ದದಿ ಭಾರತವು ಚಿರಕಾಲ ಬೆಳಗಲಿ ಚಿರಕಾಲ ಬೆಳಗಲಿ ನಮ್ಮ ದೇಶ ಭಾರತ. ಈ ಭಾರತದ ಮೇಲೆ ಯಾರಿಗಾದ್ರೂ ಅಭಿಮಾನ ಇದೆಯಾ? ನಾನು ಭಾರತೀಯ ಎಂದು ಹೇಳಿ ಯಾರಿಗಾದ್ರೂ ಅಭಿಮಾನ ಇದೆಯಾ? ಇರುವವರು ಕೈ ಮೇಲೆ ಮಾಡಿ. मेरा भारत मेरा भारत मेरा भारत भारत मेरी जान भारत मेरी शान लेके मोहब्बत का पैगाम है भारत मेरी जान भारत मेरी शान लेके मोहब्बत का पैगाम है जुल्मत को मिटाने रोशनी फैलाने गफलत से जगाने सबके दिलों को मिलाने भारत मेरी जान भारत मेरी शान लेके मोहब्बत का पैगाम है हिंदू मुस्लिम सिख ईसाई एक दूजे की जान मिलकर रहते हैं यहाँ पर ये है हिंदुस्तान हिंदू मुस्लिम सिख ईसाई एक दूजे की जान मिलकर रहते हैं यहाँ पर ये है हिंदुस्तान एक दूजे पे है मर मिट के इनकी है पहचान बहलागे हम सारे जगत में है प्यारा पैगाम सबके दिलों को में मिलाने आए हैं मानो साखी चम्मच लाने आए हैं मेरा भारत मेरा भारत मेरा भारत मेरा भारत जिंदाबाद भारत मेरी जान भारत मेरी शान लेके मोहब्बत का पैगाम है भारत मेरी जान भारत मेरी शान लेके मोहब्बत का पैगाम है मजहब की बातों पे यहाँ तुम करना ना लड़ाई फिक्र करो तुम मुल्क की जो इसके सबकी लड़ाई मजहब की बातों पे यहाँ तुम करना ना लड़ाई फिक्र करो तुम मुल्क की जो इसके सबकी लड़ाई बच्चों को आगे लड़ाना देकर उनको विदाई फिर सब इंसान मिलके करेंगे देश विज्ञान सिदाई सबके दिलों को में मिलाने आए हैं मानो सबकी चम्मा चलाने आए हैं मेरा भारत मेरा भारत मेरा भारत मेरा भारत जिंदाबाद भारत मेरी जान भारत मेरी शान लेके मोहब्बत का पैगाम है भारत मेरी जान भारत मेरी शान लेके मोहब्बत का पैगाम है जुल्मत को मिटाने
रोशनी फैलाने, गफलत से जगाने, सबके दिलों को मिलाने। भारत मेरी जान, भारत मेरी शान, लेके मोहब्बत का पैगाम है। मेरा भारत, मेरा भारत जिंदाबाद, मेरा भारत, मेरा भारत जिंदाबाद। ದೇಶ ದೇಶ ಇದು ನನ್ನ ಭಾರತ ದೇಶ, ವೇಷ ವೇಷ ಈ ಜಾತಿಗಳೆಲ್ಲ ವೇಷ, ಈ ದೇಶಕ್ಕಾಗಿ ಪ್ರಾಣ ಕೊಡ್ತೀನು, ಈ ದೇಶದಲ್ಲಿ ಮತ್ತೆ ಗುರ್ತೀನು. ನಾ ಗರ್ವದಿಂದ ಗೆಲ್ಲುವೆ ನನ್ನ ಭಾರತಕ್ಕೆ ಜೈ, ನಾ ಗರ್ವದಿಂದ ಬೀಗುವೆ ನನ್ನ ಭಾರತಕ್ಕೆ ಜೈ, ನಾ ಗರ್ವದಿಂದ ಗೆಲ್ಲುವೆ ನನ್ನ ಭಾರತಕ್ಕೆ ಜೈ, ನಾ ಗರ್ವದಿಂದ ಬೀಗುವೆ ನನ್ನ ಭಾರತಕ್ಕೆ ಜೈ. ಜಾತಿ ಮಮತೆ ಓಡಿಸು ಭಾರತಕ್ಕೆ ಜೈ, ಪ್ರೀತಿ ಮಮತೆ ಉಳಿಸು ಭಾರತಕ್ಕೆ ಜೈ. ಈ ಭೂಮಿ ನನ್ನ ಹೃದಯ, ಈ ಹಸಿರೇ ನನ್ನ ಉಸಿರು, ಈ ಗಾಳಿ ನನ್ನ ಲಾಡಿ, ಹರಿಯುತ್ತಿದೆ ಎಷ್ಟೋ ಖುಷಿಯು. ನಾ ಗರ್ವದಿಂದ ಗೆಲ್ಲುವೆ ನನ್ನ ಭಾರತಕ್ಕೆ ಜೈ, ನಾ ಗರ್ವದಿಂದ ಬೀಗುವೆ ನನ್ನ ಭಾರತಕ್ಕೆ ಜೈ. ಭಾರತ ಭೂಮಿ ತಂದ್ಕೊಟ್ಟ ದೇವರಿಗೂ ಜೈ, ಸ್ವಾತಂತ್ರ್ಯವ ತಂದ್ಕೊಟ್ಟ ಗಾಂಧೀಜಿಗೂ ಜೈ. ಈ ಭೂಮಿ ನನ್ನ ಹೃದಯ, ಈ ಹಸಿರೇ ನನ್ನ ಉಸಿರು, ಈ ಗಾಳಿ ನನ್ನ ಲಾಡಿ, ಹರಿಯುತ್ತಿದೆ ಎಷ್ಟೋ ಖುಷಿಯು. ನಾ ಗರ್ವದಿಂದ ಗೆಲ್ಲುವೆ ನನ್ನ ಭಾರತಕ್ಕೆ ಜೈ, ನಾ ಗರ್ವದಿಂದ ಬೀಗುವೆ ನನ್ನ ಭಾರತಕ್ಕೆ ಜೈ. ದೇಶ ದೇಶ ಇದು ನನ್ನ ಭಾರತ ದೇಶ, ವೇಷ ವೇಷ ಈ ಜಾತಿಗಳೆಲ್ಲ ವೇಷ, ಈ ದೇಶಕ್ಕಾಗಿ ಪ್ರಾಣ ಕೊಡ್ತೀನು, ಈ ದೇಶದಲ್ಲಿ ಮತ್ತೆ ಗುರ್ತೀನು. ಸಾರೆ ಜಗ ಸೆ ಅಚ್ಚಾ ಹಿಂದೂಸಿತಾ ಹಮಾರಾ ಹಮಾರಾ, ಸಾರೆ ಜಗ ಸೆ ಅಚ್ಚಾ, सारे जगह से अच्छा हम बुलबुले इसके, ये गुलसिता हमारा हमारा, सारे जगह से अच्छा. पर्वत हो सबसे ऊंचा, हम साया आसमां का, पर्वत हो सबसे ऊंचा, हम साया आसमां का. ओ संतरी हमारा, ओ पासना हमारा हमारा, सारे जगह से अच्छा हिंदूसिता हमारा हमारा, सारे जगह से अच्छा. गोदी में खेलती है इसकी हजारों नदियाँ, गोदी में खेलती है उसके हजारों नदियाँ. गुलशन में इसकी दम से रचना हमारा हमारा, सारी जगह से अच्छा हिंदूसिता हमारा हमारा, सारी जगह से अच्छा. हे वतन वतन मेरे आबाद रहे तू, हे वतन वतन मेरे आबाद रहे तू, मैं जहाँ रहूँ जहाँ में याद रहे तू, मैं जहाँ रहूँ
वतन मेरे वतन, हे वतन मेरे वतन, तू ही मेरी मंजिल है, पहचान तुझी से, तू ही मेरी मंजिल है, पहचान तुझी से, पहुँचूं मैं जहाँ भी मेरी बुनियाद रहे तू, पहुँचूं मैं जहाँ भी मेरी बुनियाद रहे तू, हे वतन मेरे वतन, हे वतन मेरे वतन, तुझ पे कोई गम की आंच आने नहीं दो, तुझ पे कोई गम की आंच आने नहीं दो, कुर्बान मेरी शान तुझ पे शाद रहे तू, कुर्बान मेरी शान तुझ पे शाद रहे तू, हे वतन वतन मेरी आबाद रहे तू, मैं जहाँ रहूँ जहाँ में याद रहे तू, मैं जहाँ रहूँ जहाँ में याद रहे तू, हे वतन मेरे वतन, हे वतन मेरे वतन. ಧನ್ಯವಾದಗಳು. ತೆಗೆಯುವೆನು ಮಣ್ಣಾಗೋದೆ ಜಲದಿ ಹೋರಾಡೋನು ಭಯ ಯಾಕೆ ಜಯ ನಮ್ ತಾಯಿ ನೆಲದೆ ಏಕೆ ಸರಿಯಂತೆ ನಡೆಯುವುದೇ ನನ್ನ ನೆಲ ಇದು ನನ್ನ ಜಲ ನನ್ನಮ್ಮನಿ ಎಂದಿಗೂ ನಗುತ್ತಿರುನಿ ನನ್ನ ಕುರಿತು ನೀ ಕ್ಷಣ ಚಿಂತಿಸಬೇಡ ವಾಪಸ್ ಬಂದೇ ಬರುತ್ತೀನಿ ನನ್ನ ನೆಲ ಇದು ನನ್ನ ಜಲ ನನ್ನ ಜನಮನ ಎಂದಿಗೂ ನಗುತ್ತಿರಲಿ ಬಾನಂಗಲದಿ ಹಾರಾಡುತ್ತಲಿ ಆ ತಿರಂಗ ಧ್ವಜವೇ ಕಾಣಿಸಲಿ ಈ ಮಣ್ಣಲ್ಲೇ ಮರಳಿದರು ಈ ದೇಹ ಅದು ಅಲಿಸಿದರು ಈ ನೆಲಕ್ಕೆ ಏನನ್ನು ಅನದಿರು ಆ ನದಿಯಲ್ಲಿ ಹರಿಯುವ ನಾನಿನ್ಯದೆಯಲ್ಲಿ ಬದುಕುವ ನನಗಾಗಿ ಎಂದೆಂದೂ ಅಲದಿರು ಎಂದದಿರು ನೀಯಲು ಕದಿರು ಕೈ ತುತ್ತಿನ ಬಲವು ಜೊತೆಯಲ್ಲಿದೆ ಆ ವೈರಿಗಳ ತಲೆ ಉರುಳಿಸಲು ನನ್ನ ಕತ್ತಿಯು ಕಾದು ಕಾಯುತ್ತಿದೆ ಎಂದದಿರು ನೀಯಲು ಕದಿರು ರಣ ಕಣದಲ್ಲಿ ಎಂದಿಗೂ ಭಾರತವೇ ಜಯವಾಗಿರಲಿ ಹಿಮ ಪರ್ವದಲ್ಲಿ ಜನಗಣಮನ ಹಾಡೆ ಕಂಪಿಸಲಿ ಈ ಮಣ್ಣಲ್ಲೇ ಮರಳಿದರು ಈ ದೇಹ ಅದು ಅಲಿಸಿದರು ಈ ನೆಲಕ್ಕೆ ಏನನ್ನು ಅನದಿರು ಆ ನದಿಯಲ್ಲಿ ಹರಿಯುವ ನಾನಿನ್ಯದೆಯಲ್ಲಿ ಬದುಕುವ ನನಗಾಗಿ ಎಂದೆಂದೂ ಅಲದಿರು ನೀ ಕ್ಷಮಿಸಿ ಬಿಡು ನನ್ನ ಕಲಿಸಿ ಕೊಡು ನಾ ಇದ್ದರೆ ನಿನ್ನ ನೋಡುವೆನು ಆ ದೇವರಲ್ಲಿ ಮರು ಜನ್ಮವನು ನಿನ್ನ ಮಡಿಲಲೆ ವಾಪಸ್ ಬೇಡುವೆನು ನೀ ಕ್ಷಮಿಸಿ ಬಿಡು ನನ್ನ ಕಲಿಸಿ ಕೊಡು ನಾ ಇದ್ದರೆ ನಿನ್ನ ನೋಡುವೆನು ಆ ದೇವರಲ್ಲಿ ಮರು ಜನ್ಮವನು ಈ ನೆಲದಲ್ಲೇ ವಾಪಸ್ ಬೇಡುವೆನು ಈ ಮಣ್ಣಲ್ಲೇ ಮರಳಿದರು ಈ ದೇಹ ಅದು ಅಲಿಸಿದರು ಈ ನೆಲಕ್ಕೆ ಏನನ್ನು ಅನದಿರು ಆ ನದಿಯಲ್ಲಿ ಹರಿಯುವ ನಾನಿನ್ಯದೆಯಲ್ಲಿ ಬದುಕುವ ನನಗಾಗಿ ಎಂದೆಂದೂ ಅಲದಿರು ಬಾಂಧವರೇ ಕಣ್ಣೀರ ಕತೆ ಇದು ಕೇಳಿ ಈ ದೇಶಕ್ಕಾಗಿ ಮಾಡಿದ ವೀರ ಯೋಧರ ಕತೆ ಕೇಳಿ
ತರ್ಪಣ ನೀಡಿ ಜನರೇ ಈ ದೇಶಕ್ಕಾಗಿ ಮಾಡಿದ ವೀರಯೋಧರ ಕತೆ ಕೇಳಿ. ಓ ನನ್ನ ದೇಶ ಬಾಂಧವರೇ, ಕಣ್ಣೀರ ಕತೆ ಇದು ಕೇಳಿ. ಈ ದೇಶಕ್ಕಾಗಿ ಮಾಡಿದ ವೀರಯೋಧರ ಕತೆ ಕೇಳಿ. ಇದು ಬಾಪೂಜಿ ಬೆಳಗಿದ ಭಾರತ, ನದಿ ಕಾವೇರಿ ಹರಿಯುವ ಭಾರತ. ಇದು ಬಾಪೂಜಿ ಬೆಳಗಿದ ಭಾರತ, ನದಿ ಕಾವೇರಿ ಹರಿಯುವ ಭಾರತ. ನವ ಮೈಸೂರು ಮೆರೆದಿದೆ ನೋಡುವ, ಜಯ ಜಯವಾಗಲೆಂದು ನಾವು ಆಡುವ. ನವ ಮೈಸೂರು ಮೆರೆದಿದೆ ನೋಡುವ, ಜಯ ಜಯವಾಗಲೆಂದು ನಾವು ಆಡುವ. ಬೇಲೂರಿನ ಗುಡಿ ಗೋಪುರದಿಂದ ವಿಂಧ್ಯ ಹಿಮಾಚಲಗಿರಿಯಿಂದ, ಬೇಲೂರಿನ ಗುಡಿ ಗೋಪುರದಿಂದ ವಿಂಧ್ಯ ಹಿಮಾಚಲಗಿರಿಯಿಂದ, ಅಂದ ಚಂದದ ಸುಂದರ ಭಾರತ, ಅಂದ ಚಂದದ ಸುಂದರ ಭಾರತ. ರಣಪಂಪಲು ಜನಿಸಿದ ಭಾರತ, ರಣಪಂಪಲು ಜನಿಸಿದ ಭಾರತ. ನವ ಮೈಸೂರು ಮೆರೆದಿದೆ ನೋಡುವ, ಜಯ ಜಯವಾಗಲೆಂದು ನಾವು ಹಾಡುವ. ನವ ಮೈಸೂರು ಮೆರೆದಿದೆ ನೋಡುವ, ಜಯ ಜಯವಾಗಲೆಂದು ನಾವು ಹಾಡುವ. ಇದು ಬಾಪೂಜಿ ಬೆಳಗಿದ ಭಾರತ, ನದಿ ಕಾವೇರಿ ಹರಿಯುವ ಭಾರತ. ಇದು ಬಾಪೂಜಿ ಬೆಳಗಿದ ಭಾರತ, ನದಿ ಕಾವೇರಿ ಹರಿಯುವ ಭಾರತ. ನವ ಮೈಸೂರು ಮೆರೆದಿದೆ ನೋಡುವ, ಜಯ ಜಯವಾಗಲೆಂದು ನಾವು ಹಾಡುವ. ನವ ಮೈಸೂರು ಮೆರೆದಿದೆ ನೋಡುವ, ಜಯ ಜಯವಾಗಲೆಂದು ನಾವು ಹಾಡುವ. ಜಯ ಜಯವಾಗಲೆಂದು ನಾವು ಹಾಡುವ, ಜಯ ಜಯವಾಗಲೆಂದು ನಾವು ಹಾಡುವ. ಮೌನದಲ್ಲಿ ಕರಾವಳಿಗೆ ಮುತ್ತ ನೀಡುವ ಬೆದ್ದರಗಾಲ ಗಾನದಲ್ಲಿ, ಬಯಲ ತುಂಬ ಹಸಿರ ದೀಪ ಹಚ್ಚಿ ಹರಿವ ನದಿಗಾಲಲ್ಲಿ, ನೀಲಿಯಲ್ಲಿ ಅಲೆಯ ಚೆಲ್ಲಿ ಯಂತ್ರಘೋಷ ವೇಳುವಲ್ಲಿ, ಕಣ್ಣು ಬೇರೆ ನೋಟ ಒಂದು ನಾವು ಭಾರತೀಯರು. ಲಾ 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 ಭಾರತೀಯರು. ಲಾ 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 ಭಾರತೀಯರು. ನಾಡಿನಲ್ಲಿ ಗಡಿಗಾಲಲ್ಲಿ, ಬಾನಿನಲ್ಲಿ ಕಡಲಿನಲ್ಲಿ, ನಮ್ಮ ಯೋಧ ರತ್ತಿ ಹಿಡಿದ ನಮ್ಮ ಧ್ವಜದ ನೆರಳಿನಲ್ಲಿ, ನಮ್ಮ ಯುಗದ ಧ್ವನಿಗಾಲಾಗಿ ಮೂಡಿದಲ್ಲ ಹಾಡಿನಲ್ಲಿ, ಭಾಷೆ ಬೇರೆ ಭಾವ ಒಂದು ನಾವು ಭಾರತೀಯರು. ಲಾ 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 ಭಾರತೀಯರು. ಲಾ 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 ಭಾರತೀಯರು. ನಾಡಿಗಾಗಿ ತನ್ನ ತೆತ್ತ ಹುತಾತ್ಮರ ಸ್ಮರಣೆಯಲ್ಲಿ, ನಮ್ಮ ಕಷ್ಟದಲ್ಲೂ ನೆರಳಿ ನೆರಳ ನೀವ ಕರುಣೆಯಲ್ಲಿ, ದಾರಿ ಬಳಸಿ ಇರುವಲ್ಲಿ ಬಿರುಗಾಲಿ ಮೊಳಗುವಲ್ಲಿ, ಎಲ್ಲೇ ಇರಲಿ ನಾವು ಒಂದೇ ನಾವು ಭಾರತೀಯರು. ಲಾ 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 ಭಾರತೀಯರು. ಲಾ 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 ಭಾರತೀಯರು. ಧನ್ಯವಾದಗಳು. ಅವರೆಲ್ಲರೂ ನಾವು ನೀವು ಅವರೆಲ್ಲರೂ, ನಾವು ನೀವು ಅವರೆಲ್ಲರೂ.
ಭೂಮಿ ತಾಯಿ ಒಂದೇ, ಅರಿವ ಜಲ ಒಂದೇ, ಬೇಸಿಗೆ ಗಾಳಿ ಒಂದೇ, ಜನಿಸುವ ಮನಕುಲ ಒಂದೇ, ಬೀಸುವ ಗಾಳ ಒಂದೇ, ಜನಿಸುವ ಮನಕುಲ ಒಂದೇ. ನಾವು ನೀವು ಅವರು ಇವರು, ನಾವು ನೀವು ಅವರು ಇವರು, ಎಲ್ಲರೂ ಒಂದೇ ಒಂದೇ, ಎಲ್ಲರೂ ಒಂದೇ ಒಂದೇ. ದೇಶ ಅಸೂಯೆ ನಮ್ಮಲ್ಲಿ ಬೇಡ, ಪ್ರೀತಿ ಸ್ನೇಹ ಬೆಳೆಸಿ ನೋಡ. ದೇಶ ಅಸೂಯೆ ನಮ್ಮಲ್ಲಿ ಬೇಡ, ಪ್ರೀತಿ ಸ್ನೇಹ ಬೆಳೆಸಿ ನೋಡ. ಎಡರು ತೊಡರು ಏನೇ ಬರಲಿ, ಗುರುವಿನ ದಯ ಹೊಂದಿರಲಿ. ಎಡರು ತೊಡರು ಏನೇ ಬರಲಿ, ಗುರುವಿನ ದಯ ಹೊಂದಿರಲಿ. ನಮಗೂ ನಿಮಗೂ ಅವಗೂ ಇವಗೂ, ನಮಗೂ ನಿಮಗೂ ಅವಗೂ ಇವಗೂ, ಗುರುವಿನ ದಯ ಹೊಂದಿರಲಿ, ಗುರುವಿನ ದಯ ಹೊಂದಿರಲಿ. ಮಗುಬೆಯ ಎಮ್ಮೆಯ ಮಕ್ಕಳು ನಾವು ನೀವು ಅವರೆಲ್ಲರೂ, ನಾವು ನೀವು ಅವರೆಲ್ಲರೂ, ನಾವು ನೀವು ಅವರೆಲ್ಲರೂ. सही महफूज रहे तेरी आन, सहा जाए जान मेरी ये रहे न रहे. ओ माई मेरी क्या फिक्र तुझे, जो आंख से दरिया रहता है. तू कहती थी तेरा चांद हूँ मैं, और चांद हमेशा रहता है. तेरी मिट्टी में मिल जावा, गुल बन के मैं गिर जावा. इतनी सी है दिल की आरज़ू, तेरी नदियों में बह जावा, तेरी कहतों में लहरावा. इतनी सी है दिल की आरज़ू. ओ ओ ओ ज़मीं महसूस नहीं जो तेरे लिए सा दर्द सही. महफूज रहे तेरी आन, सहा जाए जान मेरी ये रहे न रहे. ओ माई मेरी क्या फिक्र तुझे, जो आंख से दरिया रहता है. तू कहती थी तेरा चांद हूँ मैं, और चांद हमेशा रहता है. ओ ओ ओ ಥ್ಯಾಂಕ್ ಯು. ನಮ್ಮಯ ಹೆಮ್ಮೆಯ ಬೀಡು ಇದು, ಭಾರತ ಮಾತೆಯನ್ನು ಪೂಜಿಸುವ ಭವ್ಯದ ನಾಡು ಇದು. ಈ ನನ್ನ ದೇಶವು ಪ್ರೀತಿಯ ಪ್ರತಿರೂಪವು, ಶರಣಾಗಿ ಬಂದರೆ ತೋರಿದೆ ಮಮಕಾರವು. ತನ್ನ ಶಿರದಲ್ಲಿ ಸಂಸ್ಕೃತಿಯಲ್ಲಿ ಹೊತ್ತುಕೊಂಡು ಮೆರೆದ ಪುಣ್ಯದಂತ ಭೂಮಿ ಇದು. ಭಾರತ ದೇಶವಿದು, ನಮ್ಮಯ ಹೆಮ್ಮೆಯ ಬೀಡು ಇದು. ಭಾರತ ಮಾತೆಯನ್ನು ಪೂಜಿಸುವ ಭವ್ಯದ ನಾಡು ಇದು. ಶಾಂತಿ ಮಂತ್ರ ಹೇಳಿದಂತ ಪರಮ ಪೂಜ್ಯ ಗಾಂಧಿಯವರು, ಹೋರಾಟ ಮಾಡಿ ಮಡಿದ ಸುಭಾಷ್ ಚಂದ್ರ ಬೋಸರವರು, ಯೌವನ ಕಾಲದಲ್ಲಿ ದೇಶಕ್ಕೆ ಪ್ರಾಣವ ನೀಡಿರುವ ಭಗತ್ ಸಿಂಗ್ ಅವರ ತ್ಯಾಗವ ಎಂದಿಗೂ ಸ್ಮರಿಸಿರುವ, ಬಂಧನದಲ್ಲಿ ಸಿಲುಕಿರುವ ಭಾರತ ದೇಶವನ್ನು ಮುಕ್ತಿಯಗೊಳಿಸಲು ಮಡಿದಿರುವ ವೀರಾದಿ ವೀರರನ್ನು ನೆನೆಸಿ ಸ್ಮರಿಸಿ ಹರಸಿ ಹೋಗುವ ಸಮಯವಿದು. ಭಾರತ ದೇಶವಿದು, ನಮ್ಮಯ ಹೆಮ್ಮೆಯ ಬೀಡು ಇದು. ಭಾರತ ಮಾತೆಯನ್ನು ಪೂಜಿಸುವ ಭವ್ಯದ ನಾಡು ಇದು. ಬಡವ ಬಂಧು ದೀನ ದಲಿತ ಎಲ್ಲರನ್ನು ಒಂದುಗೂಡಿಸಿ, ಜಾತಿ ಭೇದ ಭಾವವಿರದ ಐಕ್ಯತೆಯ ಗೀತೆ ನುಡಿಸಿ. ಶ್ರಾವಣ ಮಾಸದಲ್ಲಿ ಸ್ವಾತಂತ್ರ್ಯದ ಸಂಭ್ರಮವ ಪ್ರತಿಯೊಬ್ಬರ ಬಾಳಿನಲ್ಲಿ ಉಣಬಡಿಸಿದ ಈ ದಿನವ, ಎಲ್ಲರ ಜೊತೆಯಲ್ಲಿ ನಡೆಯುತ್ತಿರೆ ಅದುವೇ ನಮ್ಮ ಬಲವು. ಭಾರತ ದೇಶದ ಬಾವುಟಕ್ಕೆ ಎಂದೆಂದು ಇರಲಿ ಗೆಲುವು. ನಾವೆಲ್ಲ ಒಂದೇ ಎಂದು ಬದುಕಿ ಬಾಳಿರಿ. ಭಾರತ ದೇಶವಿದು, ನಮ್ಮಯ ಹೆಮ್ಮೆಯ ಬೀಡು ಇದು. ಭಾರತ ಮಾತೆಯನ್ನು ಪೂಜಿಸುವ ಭವ್ಯದ ನಾಡು ಇದು. ಈ ನನ್ನ ದೇಶವು ಪ್ರೀತಿಯ ಪ್ರತಿರೂಪವು, ಶರಣಾಗಿ ಬಂದರೆ ತೋರಿದೆ ಮಮಕಾರವು. ತನ್ನ ಶಿರದಲ್ಲಿ ಸಂಸ್ಕೃತಿಯಲ್ಲಿ ಹೊತ್ತುಕೊಂಡು ಮೆರವ ಪುಣ್ಯದಂತ ಭೂಮಿ ಇದು. ಭಾರತ ದೇಶವಿದು, ನಮ್ಮಯ ಹೆಮ್ಮೆಯ ಬೀಡು ಇದು. ಭಾರತ ಮಾತೆಯನ್ನು ಪೂಜಿಸುವ ಭವ್ಯದ ನಾಡು ಇದು. ಧನ್ಯವಾದಗಳು.
ದೇಶ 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 ನನ್ನದು ದೇಶ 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 ನನ್ನದು ಸಿಂಧು ಕಣಿವೆ ಕೈಲಾಸ ಗಿರಿಯು ನನ್ನದು ಸಿಂಧು ಕಣಿವೆ ಕೈಲಾಸ ಗಿರಿಯು ನನ್ನದು ದೇಶ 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 ನನ್ನದು ದೇಶ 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 ನನ್ನದು ಹರಿಹರಿಯುವ ನೀರ ಕಣ ಬೆಳ್ಳಗುವ ಬಾಣಂಗಣ ಹಸಿರಾಗಿನ ಮಣ್ಣ ಕಣ ಹಾರಾಡುವ ಹಕ್ಕಿಗಣ ಹರಿಹರಿಯುವ ನೀರ ಕಣ ಮೇಲಗುವ ಬಾಣಂಗಣ ಹಸಿರಾಗಿನ ಮಣ್ಣ ಕಣ ಹಾರಾಡುವ ಹಕ್ಕಿಗಣ ಹೊಳೆ ಹೊಳೆಯುವ ಚುಕ್ಕಿಗಣ ಎಲ್ಲ ನನ್ನದು ಎಲ್ಲ ನನ್ನದು ಎಲ್ಲ ನನ್ನದು ದೇಶ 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 ನನ್ನದು ದೇಶ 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 ನನ್ನದು ನಗೆ ಚೆಲ್ಲುವ ಮಲ್ಲಿಗೆಯ ಹೂದಳವು ನನ್ನದು ಬಗೆ ಬಗೆಯ ತೆಂಗು ಬಾಳೆ ಕಡಲಾಗಿ ಕಾಡ ಹೊಳೆ ನಗೆ ಚೆಲ್ಲುವ ಮಲ್ಲಿಗೆಯ ಹೂದಳವು ನನ್ನದು ಬಗೆ ಬಗೆಯ ತೆಂಗು ಬಾಳೆ ಕಡಲಾಗಿ ಕಾಡ ಹೊಳೆ ಬೆಳೆದು ನಿಂತವನ ಸಿರಿಯು ಕಂಗೊಳಿಪ ಬೃಂದಾವನ ಎಲ್ಲ ನನ್ನದು ಎಲ್ಲ ನನ್ನದು ದೇಶ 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 ನನ್ನದು ದೇಶ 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 ನನ್ನದು ನರಹರಿಯ ಪಾಂಚಜನ್ಯ ವಾಲ್ಮೀಕಿ ರಾಮಾಯಣ ವೇದಗಳ ಉದ್ಘೋಷ ಮಂತ್ರತಂತ್ರ ಆವಾಸ ನರಹರಿಯ ಪಾಂಚಜನ್ಯ ವಾಲ್ಮೀಕಿ ರಾಮಾಯಣ ವೇದಗಳ ಉದ್ಘೋಷ ಮಂತ್ರತಂತ್ರ ಆವಾಸ ಕಿವಿಯ ಮೊರವ ಮೇಘದೂತ ಕರುಣ ಕೊರವ ಕುರುಕ್ಷೇತ್ರ ಎಲ್ಲ ನನ್ನದು ಎಲ್ಲ ನನ್ನದು ದೇಶ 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 ನನ್ನದು ದೇಶ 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 ನನ್ನದು ವ್ಯಾಸ ಭಾಸ ಕಾಳಿದಾಸ ಬುದ್ಧ ಬಸವ ಕನಕದಾಸ ರಾಮಕೃಷ್ಣ ಪರಮಹಂಸ ಮಧುಕೇಶವ ನೀಲಹಂಸ ವ್ಯಾಸ ಭಾಸ ಕಾಳಿದಾಸ ಬುದ್ಧ ಬಸವ ಕನಕದಾಸ ರಾಮಕೃಷ್ಣ ಪರಮಹಂಸ ಮಧುಕೇಶವ ನೀಲಹಂಸ ತಾಯಿ ಮಡಿಲ ಮುಗುಳು ನಗೆ ಕೋಟಿ ತುಟಿಯ ಮಂದಹಾಸ ಎಲ್ಲ ನನ್ನದು ಎಲ್ಲ ನನ್ನದು ದೇಶ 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 ನನ್ನದು ದೇಶ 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 ನನ್ನದು ನನ್ನ ಪ್ರಾಣ ಭಾರತ ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ್ತ ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ್ತ ಇಲ್ಲಿ ಒಮ್ಮೆ ಜನ್ಮ ತಾಳಲು ಪುಣ್ಯವು ಧನ್ಯವು ಇಲ್ಲಿ ಒಮ್ಮೆ ಜನ್ಮ ತಾಳಲು ಪುಣ್ಯವು ಧನ್ಯವು ಭಾರತ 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 ಎನ್ನಲು ಜೀವನ ಸಾರ್ಥಕ ಭಾರತ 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 ಎನ್ನಲು ಜೀವನ ಸಾರ್ಥಕ ನಾನು ಭಾರತೀಯನೆಂದು ಗರ್ವದಿಂದ ಹೇಳುನಿ ಹತ್ತು ಹಲವು ಧರ್ಮವ ಒಂದೇ ಎಂದು ಸಾರುವ ನಾನು ಭಾರತೀಯನೆಂದು ಗರ್ವದಿಂದ ಹೇಳುನಿ ಹತ್ತು ಹಲವು ಧರ್ಮವ ಒಂದೇ ಎಂದು ಸಾರುವ ಪುಣ್ಯ ಭೂಮಿ ನನ್ನ ದೇಶ ಭುವಿಯ ಸ್ವರ್ಗವು ಭುವಿಯ ಸ್ವರ್ಗವು ಇಲ್ಲಿ ಒಮ್ಮೆ ಜನ್ಮ ತಾಳಲು ಪುಣ್ಯವು ಧನ್ಯವು ಇಲ್ಲಿ ಒಮ್ಮೆ ಜನ್ಮ ತಾಳಲು ಪುಣ್ಯವು ಧನ್ಯವು ಹೇಳು ನೀ ಹೆಮ್ಮೆಯಿಂದ ಸಾರುತ್ತಾ ವಿಶ್ವಕ್ಕೆಲ್ಲ ಗುರು ನನ್ನ ಭಾರತ ಹೇಳು ನೀ ಹೆಮ್ಮೆಯಿಂದ ಸಾರುತ್ತಾ ವಿಶ್ವಕ್ಕೆಲ್ಲ ಗುರು ನನ್ನ ಭಾರತ ನನ್ನ ದೇಶ ನನ್ನ ಉಸಿರು ನನ್ನ ಪ್ರಾಣ ಭಾರತ ಶಾಂತಿ
ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ್ತ ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ್ತ ಬಾಳೊಮ್ಮೆ ಜನ್ಮ ತಾಳಲು ಪುಣ್ಯವು ಧನ್ಯವು ಇಲ್ಲಿ ಒಮ್ಮೆ ಜನ್ಮ ತಾಳಲು ಪುಣ್ಯವು ಧನ್ಯವು ಭಾರತ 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 ಎನ್ನಲು ಜೀವನ ಸಾರ್ಥಕ ಭಾರತ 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 ಎನ್ನಲು ಜೀವನ ಸಾರ್ಥಕ ಎನ್ನಲು ಜೀವನ ಸಾರ್ಥಕ ಕುಡಿಯೊಂದು ಮುಷ್ಟಿಯು ಹಲವು ಮಂದಿ ಸೇರಿ ಸಮಷ್ಟಿಯು 5 ಬೆರಳು ಕೂಡಿ ಒಂದು ಮುಷ್ಟಿಯು ಹಲವು ಮಂದಿ ಸೇರಿ ಸಮಷ್ಟಿಯು ಬೇರೆ ಬೇರೆ ಒಕ್ಕಲು ಒಂದೇ ತಾಯ ಮಕ್ಕಳು ಕೂಡಿ ಹಾಡಿದಾಗ ಗೆಲುವು ಗೀತೆಗೆ ಭರತ ಮಾತೆಗೆ ಭರತ ಮಾತೆಗೆ ಮೊಲಗಲಿ ಮೊಲಗಲಿ ನಾಡಗೀತೆಯೋ ಮೂಡಲಿ ಮೂಡಲಿ ಸುಪ್ರಭಾತವು ಮೊಲಗಲಿ ಮೊಲಗಲಿ ನಾಡಗೀತೆಯೋ ಮೂಡಲಿ ಮೂಡಲಿ ಸುಪ್ರಭಾತವು ಹಿಮಾಲಯದ ನೆತ್ತಿಯಲ್ಲಿ ಕಾಶ್ಮೀರದ ಭಿತ್ತಿಯಲ್ಲಿ ಅಸ್ಸಾಮಿನ ಕಾಡಿನಲ್ಲಿ 5 ನದಿಯ ನಾಡಿನಲ್ಲಿ ಹಿಮಾಲಯದ ನೆತ್ತಿಯಲ್ಲಿ ಕಾಶ್ಮೀರದ ಭಿತ್ತಿಯಲ್ಲಿ ಅಸ್ಸಾಮಿನ ಕಾಡಿನಲ್ಲಿ 5 ನದಿಯ ನಾಡಿನಲ್ಲಿ ಹೊತ್ತಿ ಉರಿಯುವ ಬೆಂಕಿ ಆರಿ ತಣ್ಣಗಾಗಲಿ ಬಂಜರಲ್ಲಿ ಬೆಳೆದು ಹಚ್ಚ ಹಸಿರು ತೂಗಲಿ ಹೊತ್ತಿ ಉರಿಯುವ ಬೆಂಕಿ ಆರಿ ತಣ್ಣಗಾಗಲಿ ಬಂಜರಲ್ಲಿ ಬೆಳೆದು ಹಚ್ಚ ಹಸಿರು ತೂಗಲಿ ಗಂಗೆ ತಂಗಿ ಕಾವೇರಿಯ ತಬ್ಬಿಕೊಳ್ಳಲಿ ಗಂಗೆ ತಂಗಿ ಕಾವೇರಿಯ ತಬ್ಬಿಕೊಳ್ಳಲಿ ಮೊಲಗಲಿ ಮೊಲಗಲಿ ನಾಡಗೀತೆಯೋ ಮೂಡಲಿ ಮೂಡಲಿ ಸುಪ್ರಭಾತವು ಲಡಾಖ ನೇಪ ಗಡಿಗಳಲ್ಲಿ ಮಂತ್ರಾಲಯ ಗುಡಿಗಳಲ್ಲಿ ಭತ್ತ ಗೋಧಿ ಬೆಳೆಯುವಲ್ಲಿ ಪ್ರೀತಿಯ ಮೈ ತಳೆಯುವಲ್ಲಿ ಲಡಾಖ ನೇಪ ಗಡಿಗಳಲ್ಲಿ ಮಂತ್ರಾಲಯ ಗುಡಿಗಳಲ್ಲಿ ಭತ್ತ ಗೋಧಿ ಬೆಳೆಯುವಲ್ಲಿ ಪ್ರೀತಿಯ ಮೈ ತಳೆಯುವಲ್ಲಿ ದುಡಿವ ಹಿಂದೂ ಮುಸಲ್ಮಾನರೊಂದು ಗೂಡಲಿ ಆರದಿರಲಿ ಪ್ರೀತಿ ದೀಪ ಕಣ್ಣಗೂಡಲಿ ಎದೆಯ ಕೊಲೆಗಳನ್ನು ಅಶ್ರುಧಾರೆ ತೊಲೆಯಲಿ ಎದೆಯ ಕೊಲೆಗಳನ್ನು ಅಶ್ರುಧಾರೆ ತೊಲೆಯಲಿ ಮೊಲಗಲಿ ಮೊಲಗಲಿ ನಾಡಗೀತೆಯೋ ಮೂಡಲಿ ಮೂಡಲಿ ಸುಪ್ರಭಾತವು 5 ಬೆರಳು ಕೂಡಿ ಒಂದು ಮುಷ್ಟಿಯೋ ಹಲವು ಮಂದಿ ಸೇರಿ ಸಮಷ್ಟಿಯೋ ಬೇರೆ ಬೇರೆ ಒಕ್ಕಲು ಒಂದೇ ತಾಯ ಮಕ್ಕಳು ಕೂಡಿ ಹಾಡಿದಾಗ ಗೆಲುವು ಗೀತೆಗೆ ಭರತ ಮಾತೆಗೆ ಭರತ ಮಾತೆಗೆ ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ್ತ ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ್ತ ಇಲ್ಲಿ ಒಮ್ಮೆ ತಂದೆ ಎಂದು ಸಾರುವ ಪುಣ್ಯ ಭೂಮಿ ನನ್ನ ದೇಶ ಭುವಿಯ ಸ್ವರ್ಗವು ಭುವಿಯ ಸ್ವರ್ಗವು